ஸ்ரீகுருப்போ நம. ஹரி ஓம். ஸ்ரீயப்பத்தே நித்யாகணிதகுணபாணிக்ய விஷத பிரபாஜாலோல்லாசோபஹத சகலாபத்யதமசே ஜகஜ்ஜன்மஸ்தேமப்ரலயரச்சனாசீலவபுஷே நமோ சேஷாம்நாய ஸ்மிருதிருதயதீப்தாய ஹரயே யேன ப்ராதுர்பாவி பூமிவலயே வ்யஸ்தாரி கோஸந்ததி ப்ரபோதி ஸ்ருதி பங்கஜம் கருணயா ப்ரகாசிதத்வம் பரம் த்வாந்தம் த்வம் சமதாயி சாதுனி கரஶ்சாகாரி சன்மார்க்கக தேன வ்யாஸ திவாகரேண சததம் ஆத்யாஜி மே மானசம் வியாப்திர்யஸ்ய நிஜே நிஜே நமஹசா பக்ஷே சபக்ஷே ஸ்திதி வ்யாவ்ருத்திஶ்ச விபக்ஷதோத விஷயே சக்திர்ன வைபாதிதே நைவாஸ்தி ப்ரதிபக்ஷ யுக்திரதுலம் சுத்தம் ப்ரமாணம் சமே தூயத்வத்வ விநிர்ணயாய பகவானந்த தீர்த்தோ முனிஹி பவதி யதனுபாவாதிடம் கோபி வாக்மி ஜடமதிரபி ஜந்துர்ஜாயதே ப்ராஜ்ஞமூலி சகல வசன சேதோ தேவதா பாரதி ச மம வசசி நிதத்தம் சந்நிதிம் மானசே ச ரமானி வாசோசித வாசபூமி சந்நியாய ரத்னாவலி ஜன்மபூமி வைராக்ய பாக்யோ மம பத்மநாப தீர்த்தம் ப்ரதாப்திர் பவதாத் விபூத்தி பதவக்ய பிரமாணத்யம் பிரதிவாதி மதச்சிதா ஸ்ரீமதக்ஷோப்ய தீர்த்தக்யாம் உபதிஷ்டே குருன் மம ஸ்ரீமதானந்த தீர்த்தர்ய சன்மனசரசே புவி அனுவ்யாக்யான நரினே சஞ்சரீ கதிமே மனஹ ந சப்தாப்தௌ காடாஹ ந ச நிகம சர்ச்சாசு சதுராஹ ந ச ந்யாயே ப்ரௌடாஹ ந ச விதித வேத்யா அபி வயம் பரம் ஸ்ரீமத் பூர்ண ப்ரமதி குரு காருண்ய சரணி ப்ரபன்னா மான்யாஸ்மஹ கிமபி ச வதந்தோபி மஹத பகவதா பதராயணேன ப்ராணினாம் நிஸ்ரேயசாய விசேஷாய பிரம்ம மீமாம்சா சாஸ்திரம் அசாது நிபந்தாந்த தமசா அவகுண்டி தத்வேன அப்ரணீதமிவ மன்யமானஹ பகவான் அனந்த தீர்த்த முனி யதாச்சாரியாபிப்ராயம் அஸ்ய பாஷ்யம் விதாய அனுபாஷ்யமபி கரிஷ்யன் விலீன பிரகிருதிதயா ஸ்வயமந்தராய விதுரூபே அனவரதமீஸ்வர பிரவணகாய கரணருத்திரபி நாராயண பிரணாமாதிகம் பாரீப்ஸிதஸ்ய அனந்தராய பரிசமாப்தே பிரச்சயஸ்ய ச ஹேதுதயா அவகீத சிஷ்டாச்சார பரம்பராதினா அவகதம் அவசியம் கரணீயம் சிஷ்யான் கிராஹயிதும் க்ரந்தாதௌ நிபத்தாதி நாராயணமிதி நாராயணம் நிகில பூர்ண குணைக தேஹம் நிர்தோஷமாப்யதமமப்யகிலைசு மாத்யைஹி அஸ்யோத்பவாதிதமசேஷ விசேஷதோபி வந்தியம் சதா பிரியதமம் மம சன்னமாமி தமேவ சாஸ்திர பிரபவம் பிரணம்ய ஜகத்குருணாம் குருமஞ்சசைவ விசேஷதோ மே பரமாக்ய வித்யமாக்யம் கரோம்யம் அபி சாஹமேவ ஓம் ஓம் அதாதோ பிரம்ம ஜித்யாசா ஓம் ஸ்ருதி க்ஷீராப்தி மாபத்யா தீமம் தரமஹீபிருதா ியாயசுதாயம் ஜயீந்திரமஹம் பஜே உதைரபி சுதுர்போதே கிரந்தேயம் மம சாஹசம் தத்பாரயம் து நிபுணாஹ குருபாதரஜக்கணாஹ லௌகிகா லௌகிக ஃபலம் லக்ஷணாம்ருதோஹினி குருவனுக்ரஹ ரூபாம் தாம் காமதேனுமுபாஸ்மயே மத்முக்திர்த்விநதீ ஜயர்ய சுபவக் சூர்யாத்மஜ சங்கமே வியாக்யாஸ்தான மகோபிதாய ஹரே பிராப்ய பிரசாதம் பரம் பிராபுரோனே கிருத கிருத்யதம் கதமலா வித்யாதிராஜாதய யுகீஷா கிருபயந்து தே ஜயமுனேர்பாவஸ்ய போதாய மே.
Sukena shantya dishuvan mani shuvyasena dhairiyam budhirobameyam. Manoja jitya manasam nepatya raguttamakhyam sugurum namami. Adagdam yasya kaupinam magnau dattam apisputam. Vedavyasa gurum naumi srivedesha namaskrutam. Satyanatha guru patu yodhiro navachandrika. Navamrta gada tirtha tandavani vechiturpata. Arudas sahasa yatindra padavin gatva chavaranasi. Tatratyan kumata prachara nirata advaita diddhantira. Prudarthe vachane sa yukti kachitai sambhisha janmodayan. Satya dhyana suke sari vijayate. Padasita sripate. Prabhocha dhyotikam nyaya sudha bhakyartha chandrika. Satya prajna gurur dadyat prajnyam vaidantikim sada. Bandhustvam guru rishta daivatamiti tvatpada pankeroham. Raktam mam paripalaneti satatam yache nibadhanjali. Chittam madguna dosha chintana vidorunam manakmakruta. Satya bhidna gurostvadangri yugaram. Hitvaname satgati satya bhidna karab jothan. Panchashat parasha pujakan. Satya pramoda tirtharyan nauminyaya sudharatan. Vedesha muni satpada seva samprapta vaibhavan. Yadavaryan varasudha tikakaran vayam numah. Prithvi mandala madhyastha purna bodha matanuga. Vaishnava vishnu rudaya tannamasse guru mama. Apadamone pariyantam guruna magratim smaret. Tena vigna pranasyanti siddhyanti cha manoratha. Shubham dhyayanti ekaman gurudeva prasadajan. Itarar atma papottham tesham vidya phalishyati. Yairaham sukabat samyak shikshitosmi krupalubihi. Shrimas satyatma tirtharyan vande vidya gurum mama. Sastyastu satamakhila sanmangalani bhavantu. Shri Guru Bhyo Namaha Harivo. Hinde naavu purva pakshigalanna kuritu jagattu sarvatha mithya alla idu satya bhuta vadattene anta helide. Prapancho yadi viddeta nivarteta na samshayaha maya matram idam dvaitam advaitam paramarthataha vikalpo vinivarteta kalpito yadi kenachita upadesha dayam vadaha jnate dvaitam na vidyate. Acharyaru helide ee anuvyakhyanadalli irodu yaradu shrutigalu. Ee yaradu shrutigalu ಜಗತ್ತಿಗೆ ಸತ್ಯತ್ವವನ್ನೇ ಪ್ರತಿಪಾದನೆ ಮಾಡ್ತಾ ಇವೆ ಹೊರತು ಜಗತ್ತು ಸುಳ್ಳು ಅಂತ ಎರಡು ಶ್ರುತಿಗಳು ಹೇಳ್ತಾ ಇಲ್ಲ ಅಂತ ಆಚಾರ್ಯರು ವ್ಯಾಖ್ಯಾನ ಮಾಡಿದರು. ಯಾತಕ್ಕೆ ಅಂದ್ರೆ ಪ್ರಪಂಚೋ ಯದಿ ವಿದ್ಯೇತ, ವಿದ್ಯೇತ ವಿಧ ಸತ್ತಾಯ ಎಂಬ ಧಾತುವಿನಿಂದ ಬಂದ ಕ್ರಿಯಾಪದ ಅದು. ಜೊತೆಗೆ ವಿನಿವರ್ತೇತ ಅಂತೂ ಉಂಟು, ನಿವರ್ತೇತ ಅಂತ ಇದೆ. ವಿದ್ಯೇತ ನಿವರ್ತೇತ, ಆಮೇಲೆ ಎರಡು ಸಲ ನಿವರ್ತೇತ, ಎರಡು ಸಲ ಯದಿ ಶಬ್ದಗಳು ಉಂಟು. ಇದೆಲ್ಲ ಹಿಂದಿನ ಪಾಠದ ವಿಚಾರ. ಇದೆಲ್ಲ ಇರೋದ್ರಿಂದ ಜಗತ್ತಿನ ಉತ್ಪತ್ತಿ ನಾಶವನ್ನ ಹೇಳ್ತಾ ಇದ್ದಾರೆ ಹೊರತು ಜಗತ್ತು ಸುಳ್ಳು ಅಂತ ಹೇಳ್ತಾ ಇಲ್ಲ. ಏನು ಹೇಳ್ತಾ ಇದ್ದಾರೆ ಇಲ್ಲಿ ಎರಡು ಶ್ರುತಿಗಳಲ್ಲಿ? ಜಗತ್ತಿನ ಉತ್ಪತ್ತಿ, ಜಗತ್ತಿನ ನಾಶ ಇಷ್ಟು ಹೇಳ್ತಾ ಇದ್ದಾರೆ ಹೊರತು ಜಗತ್ ಸುಳ್ಳು ಅಂತ ಇಲ್ಲಿ ಎಲ್ಲಿ ಹೇಳ್ತಾ ಇಲ್ಲ ಅಂತ ಪ್ರತಿಪಾದನೆ ಮಾಡಬೇಕಾಗಿದೆ. ಆ ವಿಚಾರವನ್ನೇ ತಿಳಿಸಿಕೊಡ್ತಾರೆ ನೋಡ್ರಿ ಟೀಕಾಕೃತ್ಪಾದರು. ಇವತ್ತಿನ ವಾಕ್ಯ ಪ್ರಸಂಗಸ್ಯ ಚ ವಿಪರ್ಯಯೇ ಪರಿವಸಾನಾಥ. ನೋಡ್ರಿ, ಪ್ರಸಂಗ ಅಂದ್ರೆ ತರ್ಕ. ಸಂಸ್ಕೃತದಲ್ಲಿ ನಾವು ಯಾವುದನ್ನೇ ತರ್ಕ ಮಾಡಬೇಕಾದ್ರೆ ತರ್ಕಕ್ಕೆ ಪ್ರಧಾನವಾದ ಒಂದು ಅಂಗ, ತರ್ಕದ ಪಂಚಾಂಗಗಳಲ್ಲಿ ಒಂದು ಯಾವುದು ಗೊತ್ತಾ? ವಿಪರ್ಯಯೇ ಪರಿವಸಾನ. ತರ್ಕ ಮಾಡಿದಾಗ, ಆಪಾದನೆ ಮಾಡಿದಾಗ ಅದನ್ನು ವಿಪರ್ಯ ಪರಿವಸಾನ ಮಾಡಿಕೊಳ್ಳಿ ಬರ್ತಿರ್ಬೇಕು. ಇದು ತರ್ಕದ ಮುಖ್ಯ ಅಂಗ.
ನಿಮಗೆ ಸುಮ್ ಮೊದಲು ತಿಳಿಯೋದಕ್ಕೆ ನಾನು ಹೇಳ್ತೇನೆ, ಇಲ್ಲಿ ಆಮೇಲೆ ಹೇಳ್ತೇನೆ. ಯದಿ ಅಗ್ನಿರ್ನಸ್ಯ ತರಿ ಧೂಮೋಪಿ ನಸ್ಯ, ಇದು ತರ್ಕ ತಾನೆ. ಯದಿ ಅಗ್ನಿರ್ನಸ್ಯ ತರಿ ಧೂಮೋಪಿ ನಸ್ಯ, ಇದು ತರ್ಕ. ಅಗ್ನಿ ಇಲ್ಲದೆ ಹೋದರೆ ಕಣ್ಣಿಗೆ ಕಾಣುವ ಧೂಮವನ್ನು ಒಪ್ಪದೆ ಹೋಗಬೇಕಾದೀತು ಅಂತ ನಾವೇನು ಆಪಾದನೆ ಮಾಡ್ತೇವೆ, ಪ್ರಸಂಗ ತರ್ಕ ಮಾಡ್ತೇವೆ. ಈ ತರ್ಕ ಯಾವಾಗ ಸತ್ತರ್ಕವಾಗುತ್ತದೆ, ಯಾವಾಗ ಸರಿಯಾದ ತರ್ಕವಾಗುತ್ತದೆ ಅಂದ್ರೆ ಇದನ್ನು ವಿಪರ್ಯ ಪರಿವಸಾನ ಮಾಡ್ಲಿಕ್ಕೆ ಬರಬೇಕು. ಏನು ವಿಪರ್ಯ ಪರಿವಸಾನ? ಇದಾನಿಂತೂ ಧೂಮಃ ದೃಶ್ಯತೆ ತಸ್ಮಾತ್ ಕಾರಣಾತ್ ಅಗ್ನಿರಪ್ಯಸ್ತಿ. ಹೀಗೆ ವಿಪರ್ಯ ಪರಿವಸಾನ ಮಾಡಿದಾಗ ಮಾತ್ರ ಈ ತರ್ಕ ಸರಿಯಾದ ತರ್ಕ ಅಂತ ಆಗುತ್ತೆ. ಹಂಗೆ ಅವರೇನು ಒಂದು ತರ್ಕ ಮಾಡಿದ್ದು ನಮ್ಮನ್ನು ಕುರಿತು ಅಂದ್ರೆ, ಪ್ರಪಂಚೋ ಯದಿ ವಿದ್ಯೇತ, ಪ್ರಪಂಚ ಒಂದು ವೇಳೆ ಸತ್ಯವಾಗಿ ಇದ್ದಿದ್ರೆ ನಿವೃತ್ತವಾಗಬಾರ್ದಾಗಿತ್ತು, ಇದಾನಿಂತೂ ನಿವರ್ತತೆ ತಸ್ಮಾತ್ ಕಾರಣಾತ ಪ್ರಪಂಚ ಜಗತ ನ ಸತ್ಯಂ ಅಂತ ಅವ್ರು ಹೇಳ್ಬೇಕು. ವಿಪರ್ಯ ಪರಿವಸಾನ ಹಿಂಗ್ ಮಾಡಬೇಕು ನೋಡ್ರಿ. ಪ್ರಸಂಗಸ್ಯ ಚ ತರ್ಕಕ್ಕೆ ವಿಪರ್ಯಯ ಪರಿವಸಾನಾತ, ವಿಪರ್ಯ ಪರಿವಸಾನ ಮಾಡಬೇಕು. ಅನಿವರ್ತ್ಯಾಧಿಕಮೇವ ವಾಕ್ಯ ಸಾಮರ್ಥ್ಯಾತ್ ಲಭ್ಯತೆ. ಪ್ರಪಂಚ ಇದು ನಿವೃತ್ತವಾಗೋದಿಲ್ಲ ಅಂಬೋದೇ ಗೊತ್ತಾಗುತ್ತದೆ ಅಂತ. ಈಗಾದರೂ ಪ್ರಪಂಚ ನಿವೃತ್ತವಾಗುತ್ತಾ ಇದೆ ಅಂದ ಮೇಲೆ ಪ್ರಪಂಚ ಇಲ್ಲ ಅಂತ ಅವನು ಅನ್ನಬೇಕು. ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ ಅಂತ ಮೇಲೆ ಹೇಳಿದ ಈ ಎರಡು ವಾಕ್ಯಗಳಿಂದ ಏನು ಗೊತ್ತಾಗುತ್ತಾ ಇದೆ? ಪ್ರಪಂಚಕ್ಕೆ ನಿವೃತ್ತಿ ಇಲ್ಲ, ಗೊತ್ತಾಯಿತೋ ಇಲ್ಲೋ. ಮತ್ತು ಸತ್ಯತ್ವ ಅಂದ್ರೆ ವಿಪರ್ಯಯ ಪರಿವಸಾನಾತ ಅನಿವರ್ತ್ಯಾಧಿಕಮೇವ ವಾಕ್ಯ ಸಾಮರ್ಥ್ಯಾತ್ ಲಭ್ಯತೆ. ಪ್ರಪಂಚಕ್ಕೆ ಅನಿವರ್ತ್ಯತ್ವ ಅಂದ್ರೆ ಪ್ರಪಂಚ ಒಂದು ಪ್ರಪಂಚ ಇನ್ನೊಂದರಿಂದ ನಿವೃತ್ತವಾಗುತ್ತದೆ ಎಂಬುದು ಸರ್ವಥಾ ಅಲ್ಲ, ಪ್ರಪಂಚ ನಿವೃತ್ತವಾಗುವುದಿಲ್ಲ. ಇತಿ ಪರಕೀಯಂ ಅರ್ಥಂ ಅಪಾಕುರ್ವತೈವ. ಆ ಪರಕೀಯರ ವಿಷಯವನ್ನ ಜಗತ್ತು ಮಿಥ್ಯಾಂತ ತರ್ಕದಿಂದ ಅವರೇನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಪರಕೀಯರ ವಿಷಯವನ್ನು ನಿರಾಕರಣೆ ಮಾಡತಾನೆ. ಪರಕೀಯಂ ಅರ್ಥಂ ಅಪಾಕುರ್ವತೈವ ಶ್ರುತಿ ತಾತ್ಪರ್ಯಂ ಸೂಚಿತಂ. ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ. ಈ ಶ್ರುತಿಗೆ ಏನ್ ತಾತ್ಪರ್ಯ ಅಂದ್ರೆ ಜಗತ್ತಿಗೆ ನಿವೃತ್ತಿ ಇಲ್ಲ, ಜಗತ್ತು ಸತ್ಯವೇ ಅಂತ ಹೇಳೋದ್ರಲ್ಲೇ ಈ ಶ್ರುತಿ ವಾಕ್ಯಗಳಿಗೆ ತಾತ್ಪರ್ಯ ಇದೆ ಅಂತ ಗೊತ್ತಾಗುತ್ತದೆ. ಇದರಿಂದ ಆ ಶ್ರುತಿ ವಾಕ್ಯಗಳಲ್ಲಿ ನೀವು ಹೇಳಿದಂತೆ ಅರ್ಥ ಹೇಳಲಿಕ್ಕೆ ಬರಲ್ಲ ಅಂತ ನಿರಾಕರಣೆ ಮಾಡೋದರಿಂದ ಪರಕೀಯಂ ಅರ್ಥಂ ಅಪಾಕುರ್ವತೈವ. ಪರಕೀಯರು ಹೇಳಿದ ವಿಷಯವನ್ನು ನಿರಾಕರಣೆ ಮಾಡೋದ್ರಿಂದಲೇನೆ ನಮ್ಮ ಸಿದ್ಧಾಂತದ ಪ್ರಕಾರವೇ ಈ ಶ್ರುತಿಗೆ ತಾತ್ಪರ್ಯ ಉಂಟು ಅಂಬೋದು ಸೂಚನೆ ಆಗ್ತಾ ಇದೆ. ಏನ್ರಿ ನಿಮ್ಮ ಸಿದ್ಧಾಂತ ಪ್ರಕಾರ ಈ ಶ್ರುತಿಗೆ ತಾತ್ಪರ್ಯ ಏನು? ಮೇಲ್ನೋಟಕ್ಕೆ ಹಂಗೆ ಅನಿಸ್ತದೆ. ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ. ಜಗತ್ತು ಇರೋದಾದ್ರೆ ನಿವೃತ್ತ ಆಗಬಾರದಾಗಿತ್ತು, ಈಗಾದರೂ ನಿವೃತ್ತವಾಗುತ್ತದೆ ಅಂದ್ಮೇಲೆ ಜಗತ್ತು ಇಲ್ರಿ ಸುಳ್ರಿ ಹಿಂಗೆ ಅನಿಸ್ತದಲ್ಲ ಅಂತ ಅವನು ಅನ್ನಬಹುದು. ಹಂಗಲ್ಲ, ತತ್ ಸ್ಪಷ್ಟೀಕುರುವನ್ ಈ ಶ್ರುತಿ ವಿಚಾರವನ್ನೇ ಸ್ಪಷ್ಟೀಕರಣ ಮಾಡತಾ ತತ್ ಸ್ಪಷ್ಟೀಕುರುವನ್ ವಿದ್ಯೇತ ಇತ್ಯಸ್ಯ ಅರ್ಥಂ ತಾವದಾಹ. ಅಲ್ಲಿ ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ. ವಿದ್ಯೇತ ಎಂಬ ಕ್ರಿಯಾಪದದ ಅರ್ಥವನ್ನೇ ಮೊದಲು ಹೇಳ್ತಾ ಇದ್ದಾರೆ ಅವರು. ತರ್ಕದಲ್ಲಿ ಬರುವ ಕ್ರಿಯಾಪದ ಮೊದಲೇನು? ಜಗತ್ತು ಒಂದು ವೇಳೆ ಇರೋದಾಗಿದ್ರೆ ನಿವೃತ್ತವಾಗಬಾರ್ದಾಗಿತ್ತು ಅಂತ ಮಾಡಿ ಇಲ್ಲಿ ವಿದ್ಯೇತ ಅಂದ್ರೆ ಅರ್ಥ ಏನು? ಜಗತ್ತಿಗೆ ಉತ್ಪತ್ತಿ ಇದೆ ಅಂಬೋದನ್ನ ಆ ವಿದ್ಯೇತ ಎಂಬ ಕ್ರಿಯಾಪದ ಹೇಳ್ತಾ ಇದೆ ಹೊರತು ಜಗತ್ತು ಇಲ್ಲವೇ ಇಲ್ಲ, ಜಗತ್ತು ಸುಳ್ಳು ಅಂತ ಹೇಳ್ತಾ ಇಲ್ಲ ಅಂತಾರ. ಹೇಗೆ ತಾವದಾಹ ವಿದ್ಯೇತ ಇತಿ ಶ್ಲೋಕ ಹೇಳಿಬಿಟ್ಟಿನಿ ಮನಿನ ಪಾಠದಲ್ಲಿ. ವಿದ್ಯೇತೋತ್ಪತ್ತಿ ಮೇವ ಚ ಅಂತ ಅಷ್ಟು ಆಪಾದ ಅಂದ್ರೆ ವಿದ್ಯೇತ ಇತಿ ಉತ್ಪತ್ತಿ ಮೇವ ಚ ಆಚಾರ ಶ್ಲೋಕಕ್ಕೆ ಅರ್ಥ. ವಿದ್ಯೇತ ಎಂಬ ಕ್ರಿಯಾಪದದಿಂದ ಜಗತ್ತಿನ ಉತ್ಪತ್ತಿಯನ್ನ ಆ ಶಬ್ದ ಹೇಳ್ತಾ ಇದೆ ಹೊರತು
ಜಗತ್ತು ಇಲ್ಲ ಸುಳ್ಳು ಅಂತ ಹೇಳಿ ಸರ್ವಥ ಆ ಶಬ್ದ ಹೇಳ್ತಾ ಇಲ್ಲ ಅಂತ ಅಭಿಪ್ರಾಯ. ಏನರ್ಥ? ವಿದ್ಯೇತೋತ್ಪತ್ತಿಮೇವ ಚ ಅಂದ್ರೆ ಇತ್ತೇತತ ಶಬ್ದ ರೂಪಂ, ವಿದ್ಯೇತ ಎಂಬ ಏನೋ ಈ ರೂಪ ಇದೆ ಶಬ್ದದ ರೂಪ, ಉತ್ಪತ್ತಿಮೇವ ಆಹ ಉತ್ಪತ್ತಿಯನ್ನೇ ಹೇಳ್ತಾ ಇದೆ. ಆಚಾರ್ಯರ ಮಾತಿಗೆ ಟೀಕಾರಾಯರು ಅರ್ಥ ಬರೀತಾ ಇದ್ದಾರೆ, ವಿವರಣೆ ಮಾಡ್ತಾ. ನತು ಸತ್ತಾಮಿತಿ, ಸಾಮಾನ್ಯವಾಗಿ ವಿದ್ಯೇತ ಎಂಬ ಕ್ರಿಯಾಪದಕ್ಕೆ ವಿಧ ಸತ್ತಾಯಾಮ್ ಅಂತ ಧಾತು, ಅದು ಕೇವಲ ಜಗತ್ತಿಗೆ ಸತ್ತಾವನ್ನ ಮಾತ್ರ ಹೇಳ್ತಾ ಇಲ್ಲ ವಿದ್ಯೇತ ಅಂಬೋದು. ಯಾಕೆ? ಜಗತ್ತಿಗೆ ಉತ್ಪತ್ತಿಯನ್ನ ಹೇಳ್ತಾ ಇಲ್ಲ. ಜಗತ್ತು ಹುಟ್ಟುತ್ತದೆ ಅಂತ ಹೇಳ, ನಾಶವಾಗುತ್ತದೆ ಅಂತ ಹೇಳ್ತಾರ, ಸುಳ್ಳು ಅಂತ ಎಲ್ಲಿ ಹೇಳಲ್ಲ, ಅದೇ ಹೇಳ್ಬೇಕಾಯ್ ನಮ್ಗೆ ಗೊತ್ತಾಯ್ತಾ. ಅಂದ್ರೆ ವಿದ್ಯೇತ ಎಂಬ ಈ ಕ್ರಿಯಾಪದ ಈ ರೂಪದಿಂದ ಕೇವಲ ಜಗತ್ತಿಗೆ ಸತ್ವ ಮಾತ್ರ ಹೇಳ್ತಾ ಇಲ್ಲ. ಅವೇನಂದಿದ್ ಗೊತ್ತಾ? ಜಗತ್ತು ಸತ್ತಂತ ಆಗಿದ್ದರೆ ನಿವೃತ್ತವಾಗಬಾರ್ದಾಗಿತ್ತು. ಅವ್ರ ವ್ಯಾಪ್ತಿ ಏನ್ ಗೊತ್ತಾ? ಸಚ್ಚೇನ್ ಅಬಾಧ್ಯೇತ, ಎರಡು ವ್ಯಾಪ್ತಿ ಉಂಟು ಗೊತ್ತಲ್ಲ ಅವ್ರದು, ಅಸಚ್ಚೇನ್ ಅಪ್ರತೀಯೇತ ಸಚ್ಚೇನ್ ಅಬಾಧ್ಯೇತ. ಅಸತ್ತಾಗಿದ್ರೆ ಪ್ರತೀತವಾಗಬಾರದು, ತೋರ್ಬಾರದು. ಜಗತ್ತಿಗೆ ಅಸತ್ತಲ್ಲ, ಯಾಕೆ? ಜಗತ್ತಿನ ಬಗ್ಗೆ ಪ್ರತೀತಿ ಬರ್ತಾ ಇದೆ, ಘಟಸ್ಸನ್ ಪಟಸ್ಸನ್ ಅಂತ ಹೇಳಿ. ಅಸತ್ತಲ್ಲ, ಹೋಗ್ಲಿ, ಜಗತ್ತನ್ನ ಸತ್ ಅಂದು ಬಿಡೋಣ. ಅಂದ್ರೆ ಸತ್ ಅಂದು ಬಿಟ್ರೆ ಬಾಧೆ ಬರಬಾರದ್ರಿ. ಈಗ ನೋಡ್ರಿ, ಅವರಂತಾರ ಅದ್ವೈತಿಗಳೆಲ್ಲ, ಬ್ರಹ್ಮ ಸತ್ ಪದಾರ್ಥ, ಬ್ರಹ್ಮ ಸತ್ಯ, ಬ್ರಹ್ಮನಿಗೆ ಬಾಧೆ ಬರ್ತದ? ಬರಲ್ಲ. ಜಗತ್ತು ಸತ್ಯವಾಗಿದ್ದರೆ ಬಾಧೆ ಬರಬಾರದಾಗಿತ್ತು, ಜಗತ್ತಿಗೆ ಆದರೂ ಬಾಧೆ ಬರುತ್ತದೆ, ಆದ್ರಿಂದ ಜಗತ್ತು ಸತ್ಯ ಅಲ್ಲ. ಹಿಂಗ ಪ್ರಪಂಚೋ ಯದಿ ವಿದ್ಯೇತ ಅಂದ್ರೆ, ವಿದ್ಯೇತ ಅಂದ್ರೆ ಅವ್ರ ಪರವಾಗಿ ಏನರ್ಥ ಅಂದ್ರೆ, ಜಗತ್ತು ಒಂದು ವೇಳೆ ಸತ್ಯಾಂತಾಗಿದ್ದರೆ ನಿವೃತ್ತವಾಗಬಾರದಾಗಿತ್ತು. ನಿವರ್ತೇತನ ಸಂ ಹಿಂಗ ಅರ್ಥ ಹೇಳಿ ಹೊರಟ. ಅದಕ್ಕೆ ಟೀಕಾರ ಏನಂದ್ರೆ, ಆಚಾರ ಮಾತಿಲಿ ವಿದ್ಯೇತೋತ್ಪತ್ತಿ ಮೇವಚ, ವಿದ್ಯೇತ ಎಂಬ ಕ್ರಿಯಾಪದ ಸತ್ತ ಜಗತ್ತಿನ ಸತ್ವವನ್ನ ಹೇಳಿಕೊಡ್ತಾ ಇಲ್ಲ, ಕಿಂತು ವಿದ್ಯೇತ ಅಂಬೋದ್ರಿಂದ ಜಗತ್ತಿಗೆ ಏನ್ ಹೇಳ್ತಾ ಇದ್ದಾರೆ, ಕೇವಲ ಜಗತ್ತಿನ ಉತ್ಪತ್ತಿಯನ್ನ ಹೇಳ್ತಾ ಇದ್ದಾರೆ, ಜಗತ್ತಿನ ಉತ್ಪತ್ತಿಯನ್ನ ಹೇಳ್ತಾ ಇದ್ದಾರೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ನತು ಸತ್ತಾಮಿತಿ ಪ್ರಕೃತ್ಯರ್ಥ ಕಥನ, ಪ್ರಕೃತಿಯ ಅರ್ಥವನ್ನ ಹೇಳ್ತಾ ಇದ್ದಾರೆ ಅಂತ ಅರ್ಥ. ಟಿಪ್ಪಣಿಕಾರರು ಎಲ್ಲರೂ ಬರೆದಿದ್ದಾರೆ, ಯಾಕೆಂದ್ರೆ ಪ್ರತಿಯೊಂದು ಶಬ್ದಕ್ಕೆ ಪ್ರಕೃತಿ ಪ್ರತ್ಯಯ ಅಂತೆಲ್ಲ ಇರ್ತಾವೋ ಇದು. ವಿದ್ಯೇತ ಎಂಬ ಶಬ್ದದ ಪ್ರಕೃತ್ಯರ್ಥ, ಪ್ರಕೃತ್ಯರ್ಥ ಅಂದ್ರೆ ಸದ್ಯಕ್ಕೀಗ ಏನು ಅರ್ಥ ಗೊತ್ತಾ? ಉತ್ಪತ್ತಿ ಎಂಬ ಅರ್ಥ ಗೊತ್ತಾಯ್ತಾ. ಅಂದ್ರೆ ಪ್ರಾತಿಪದಿಕ ಪ್ರಾತಿಪದಿಕ ಸೈವ ಧಾತೋರಪಿ ಪ್ರಕೃತಿತ್ವ ಅಂತ ಬರೀತಾರೆ ಟಿಪ್ಪಣಿಕಾರರೆಲ್ಲರೂ ಕೂಡ. ಅಂದ್ರೆ ಈ ವಿದ್ಯೇತ ಎಂಬ ಶಬ್ದ ಪ್ರಕೃತಿಯ ಅರ್ಥವನ್ನು ಹೇಳ್ತಾ ಇದೆ ಹೊರತು ಕೇವಲ ಸತ್ತಾವನ್ನ ಹೇಳ್ತಾ ಇಲ್ಲ. ಅಂದ್ರೆ ವಿದ್ಯೇತ ಅಂಬೋದಕ್ಕೆ ಉತ್ಪತ್ತಿ, ಜಗತ್ತಿಗೆ ಉತ್ಪತ್ತಿ ಉಂಟು ಅಂತ ಹೇಳ್ತಾ ಇದ್ದ. ಏನರ್ಥ? ಅವರೇ ಬರೀತಾರೆ ಮುಂದೆ ಅಲ್ಲಿ, ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ ಅಂತ ಎರಡು ಶ್ರುತಿಗಳು ವಾಕ್ಯಗಳವ. ಇಲ್ಲಿ ಈ ಟೀಕಾರಾಯರು ಯಾವುದು ಆಚಾರ್ಯರ ಮಾತಿಗೆ ವಿದ್ಯೋತೋತ್ಪತ್ತಿ ಮೇ ವಚ ಅಂತ ಹೇಳಿದ್ರೋ ಇಲ್ಲ ಅದಕ್ಕೆ ಹೇಳ್ತಾ ಇದ್ದಾರೆ. ಅಂದ್ರೆ ಚಶಬ್ದ ಉಂಟಿಲ್ಲಿ, ಚಶಬ್ದದಿಂದ ಏನ್ ತಿಳಿಸ್ತಾ ಇದ್ದಾರೆ ಅಂದ್ರೆ, ಚಶಬ್ದೇನ ನಿವರ್ತೇತ ಇತಿ ವಿನಾಶ ಮಾಹ. ಬಹಳ ಚೆನ್ನಾಗಿ, ವಿದ್ಯೇತ ಅಂಬೋದ್ರಿಂದ ಜಗತ್ತಿಗೆ ಉತ್ಪತ್ತಿ ಹೇಳ್ತಾ ಇದ್ದ. ವಿದ್ಯೇತೋತ್ಪತ್ತಿ ಮೇವ ಚ, ಚ ಶಬ್ದದಿಂದ ಏನ್ ತಿಳಿಸ್ತಾ, ವಿದ್ಯೇತ ಅಂಬೋದ್ರಿಂದ ಉತ್ಪತ್ತಿ, ಚಶಬ್ದದಿಂದ ಏನ್ ತಿಳಿಸ್ತಾ ಇದ್ದಾರೆ ಅಂದ್ರೆ ಜಗತ್ತಿನ ನಾಶ. ಅಂದ್ರೆ ನಿವರ್ತೇತ ಎಂಬ ಕ್ರಿಯಾಪದಕ್ಕೆ ಅರ್ಥ ಏನು? ನಾಶ ಎಂಬ ಅಭಿಪ್ರಾಯವನ್ನು. ಅಂದ್ರೆ ವಿದ್ಯೇತ ಎಂಬ ಕ್ರಿಯಾಪದಕ್ಕೆ ಉತ್ಪತ್ತಿ, ನಿವರ್ತೇತ ಎಂಬ ಕ್ರಿಯಾಪದಕ್ಕೆ ಅರ್ಥ ಏನು ಅಂತಂದ್ರೆ ನಾಶ, ನಾಶವನ್ನು ಹೇಳ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಚಶಬ್ದೇನ ನಿವರ್ತೇತ ಇತಿ ವಿನಾಶ ಮಾ ನತು ಬಾದಂ ಇತಿ ಸಮುಚ್ಚಿನೋತಿ. ನೋಡ್ರಿ, ಹಿಂದ್ ಮಾತು ಬಂತು, ವಿದ್ಯೇತ ಎಂಬ ಕ್ರಿಯಾಪದದಿಂದ ಜಗತ್ತಿಗೆ ಉತ್ಪತ್ತಿ ಹೇಳ್ತಾ ಇದ್ದಾರೆ ಹೊರತು ಕೇವಲ ಸತ್ತಾ ಹೇಳ್ತಾ ಇಲ್ಲ. ಹಂಗಿಲ್ಲಿ ನಿವರ್ತೇತ ಎಂಬ ಕ್ರಿಯಾಪದದಿಂದ ಜಗತ್ತಿಗೆ ನಾಶ ಹೇಳ್ತಾ ಇದ್ದಾರೆ ಹೊರತು ನಿಮ್ಮ ರೀತಿ ಜಗತ್ತಿಗೆ ಬಾಧವನ್ನ ಹೇಳ್ತಾ ಇಲ್ಲ.
ಜಗತ್ತು ಬಾಧಿತ ಅಲ್ಲ, ಸುಳ್ಳಾಗಿದ್ರೆ ಬಾಧಿತ ಆಗುತ್ತಾ ಇತ್ತು, ಸುಳ್ಳಲ್ಲ ಅಂತೀವಿ ನಾವು. ಗೊತ್ತಾಯ್ತು? ನಿವರ್ತೇತ ಅಂಬೋದಕ್ಕೇನು ಅರ್ಥ? ನಿವರ್ತತೆ, ನಶ್ಯತೆ, ಅಷ್ಟೇ ಅರ್ಥನೇ ಹೊರತು ಬಾಧ್ಯತೆ ಅಂತ ಅರ್ಥ ಅಲ್ಲ. ಇದು ಚಶಬ್ದದಿಂದ, ವಿದ್ಯೇತೋತ್ಪತ್ತಿ ಮೇವಚ ಅಂಬಲಿರುವ ಚಶಬ್ದದಿಂದ ನಮಗೆ ಗೊತ್ತಾಗ್ತಾ ಇದೆ. ನತು ಬಾಧಂ ಇತಿ ಸಮುಚ್ಚಿನೋತಿ ಅಂದ್ರೆ ಚಶಬ್ದೇನ ಸಮುಚ್ಚಿನೋತಿ ಅಂತ ಅರ್ಥ. ಚ ಎಂಬ ಶಬ್ದದಿಂದ ಅದನ್ನ ಸಮುಚ್ಚಯ ಮಾಡಿಕೊಳ್ಳಬೇಕು. ವಿದ್ಯತೆ ಉತ್ಪತ್ತ್ಯರ್ಥಂ ಕುತಃ ಇತ್ಯತಃ ಆಹ ವಿದೇತಿ. ಪೂರ್ವ ಪಕ್ಷಗಳು ಪ್ರಶ್ನೆ ಮಾಡ್ತಾವೆ ಅಂದ್ರೆ ಪ್ರಪಂಚೋ ಯದಿ ವಿದ್ಯೇತ ಅಂಬೋಲಿ, ಜಗತ್ತಿಗೆ ವಿದ್ಯೇತ ಎಂಬ ಕ್ರಿಯಾಪದ ಉತ್ಪತ್ತಿಯನ್ನು ಹೇಳ್ತಾ ಇದೆ, ಸತ್ತ ಅಲ್ಲ ಅಂದ್ರಿ. ವಿದ್ಯೇತ ಎಂಬ ಕ್ರಿಯಾಪದಕ್ಕೆ ಉತ್ಪತ್ತಿ ಎಂಬ ಅರ್ಥ ಹೆಂಗ್ ಹೇಳ್ತೀರಿ ನೀವು? ಯಾವ ಪ್ರಮಾಣದಿಂದ ಸಿದ್ಧವಾಗುತ್ತದೆ ಅಂತ ಪೂರ್ವ ಪಕ್ಷಿಗಳ ಪ್ರಶ್ನೆ. ಅದಕ್ಕೆ ಆಚಾರ ಉತ್ತರ ಕೊಟ್ಟರು, ಇತ್ಯತಃ ಆಹ ವಿದೇತಿ ವಿದ್ಯೇತಿ ವಿದೇತಿ ಏನಂದ್ರೆ ವಿದೋತ್ಪತ್ತೌ ಇತಿ ಖ್ಯಸ್ಮಾತ್ ಅಲ್ಲಿ ಹೇಳುವ ಹೇಳ್ಬಿಡ್ರಿ, ವಿದೋತ್ಪತ್ತೌ ಇತಿ ಖ್ಯಸ್ಮಾತ್ ಧಾತೋರುತ್ಪತ್ತಿರೇವಹಿ ನಿವೃತ್ತಿ ನಿವೃತ್ತಿ ವ್ಯಾಪ್ತಿ ಯುಕ್ ಪ್ರಾಯ. ಮುಂದೆ ಇನ್ನೊಂದು, ಪ್ರಪಂಚೋ ಭೇದ ಪಂಚಕ. ಇಷ್ಟು ಒಂದು ಶ್ಲೋಕ ಇದೆ. ಅಂದ್ರೆ ವಿದ್ಯೇತ ಎಂಬ ಕ್ರಿಯಾಪದಕ್ಕೆ ಉತ್ಪತ್ತಿ ಎಂಬ ಅರ್ಥ ಹೇಗಪ್ಪ? ವಿದೋತ್ಪತ್ತೌ ಇತಿ ಖ್ಯಸ್ಮಾತ್ ಧಾತೋ ಅಂದ್ರೆ ವಿದಧಾತುವಿಗೆ ಉತ್ಪತ್ತಿ ಎಂಬ ಅರ್ಥವನ್ನೇ ನಾವು ತೆಗೆದುಕೊಳ್ಳಬೇಕು ಅಂತ ಆಚಾರ್ಯ ಹೇಳಿದ್ರು. ಟೀಕಾರ ವಿವರಣೆ ಬರೀತಾರ ನೋಡ್ರಿ, ವಿದೋತ್ಪತ್ತೌ ಇತಿ ಅಸ್ಮಾತ್ ಧಾತೋ ಅಂದ್ರೆ ವಿಧ ಉತ್ಪತ್ತೌ, ವಿಧ ಸತ್ತಾಯಾಮಂತ ಧಾತು ತಗೋಬಾರದು ಈಗ, ವಿಧ ಉತ್ಪತ್ತೌ ಇತಿ ಧಾತೋ ಈ ಧಾತುವಿಗೆ ಅಂದ್ರೆ ಇತಿ ಧಾತೋ ಅಂಬೋದಕ್ಕೇನರ್ಥ? ಧಾತು ವ್ಯಾಖ್ಯಾನಾತ್ ಅಂತ ಅರ್ಥ. ಅಂದ್ರೆ ಅಭಿಪ್ರಾಯ, ವಿಧ ಧಾತುವಿಗೆ ಸತ್ತಾ ಎಂಬ ಅರ್ಥ ಈಗ ನಾವು ವಿವಕ್ಷ ಮಾಡ್ತಾ ಇಲ್ಲ, ವಿಧ ಧಾತುವಿಗೆ ಉತ್ಪತ್ತಿ ಎಂಬ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದೇವೆ. ಇತಿ ಧಾತೋಹೋ ವ್ಯಾಖ್ಯಾನಾತಂತ ಹಾಚ್ಕೋಬೇಕು. ಗೊತ್ತಾಯ್ತು ಅಲ್ಲಿ, ಧಾತೋಹೋ ಅಂದ್ರೆ ಧಾತೋಹೋ ಧಾತು ವ್ಯಾಖ್ಯಾನಾದ್ ಇತ್ಯರ್ಥ. ಆಮೇಲೆ ವಿದ್ಯತೆ ಉತ್ಪತ್ತ್ಯರ್ಥತ್ವ ಪ್ರತ್ಯೇತವ್ಯಂ ಇತಿ ಪೂರ್ವೇಣ ಸಂಬಂಧ. ಅಂದ್ರೆ ಈ ಪಾದಕ್ಕೂ ಹಿಂದಿನ ಪಾದಕ್ಕೂ ಅನ್ವಯ ಮಾಡಿಕೊಂಡು ಓದಬೇಕು ಅಂತ ಅರ್ಥ. ಅಂದ್ರೆ ವಿಧ ಉತ್ಪತ್ತವು ಎಂಬ ಧಾತುವಿಗೆ ವಿದ್ಯತೆ ಎಂಬುದಕ್ಕೆ ಉತ್ಪತ್ತಿ ಮೇವ ಅರ್ಥ ಉತ್ತಃ. ಅಲ್ಲಿ ಹಿಂದೆ ಏನ್ ಹೇಳಿದ್ರು? ವಿದ್ಯೇತೋತ್ಪತ್ತಿ ಮೇವಚ ಅಂದ್ರೆ ವಿಧ ಉತ್ಪತ್ತವು ಎಂಬ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥವನ್ನೇ ಸ್ವೀಕಾರ ಮಾಡಬೇಕೇ ಹೊರತು ಬೇರೆ ಅರ್ಥವನ್ನು ಸ್ವೀಕಾರ ಮಾಡಬಾರದು. ಅದಕ್ಕೆ ಇಲ್ಲಿ ಧಾತೋಹೋ ಇತಿ ಷಷ್ಟ್ಯಂತಂವಾದ ವಿದೋತ್ಪತ್ತೌ ಇತಿ ಖ್ಯಸ್ಮಾತ್ ಧಾತೋರುತ್ಪತ್ತಿರೇವಚ. ಧಾತೋಹೋ ಅಂತ ಇದೆ, ಮೊದಲನೇ ಅರ್ಥ ಏನು ಬರೆದ್ರು? ಇಂತಹ ಧಾತುವಿಗೆ ವ್ಯಾಖ್ಯಾನ ಮಾಡೋದರಿಂದ. ಈಗ ಷಷ್ಟಿ ವಿಭಕ್ತಿ ತಗೊಳ್ರಿ ಧಾತೋಹ ಎಂಬ ಶಬ್ದ, ಗೊತ್ತಾಯ್ತೋ ಇಲ್ಲ? ಧಾತೋಹ ಎಂಬ ಶಬ್ದವನ್ನ ಷಷ್ಟಿ ವಿಭಕ್ತಿಯಲ್ಲಿ ಅರ್ಥ ಮಾಡಿಕೊಳ್ಬೋದು. ಷಷ್ಟ್ಯಂತಂಬ ತಸ್ಯ ವ್ಯಾಖ್ಯಾನಾದ್ ಇತಿ ಶೇಷ ಇಟ್ಕೋಬೇಕು. ಏನರ್ಥ ಗೊತ್ತಾ? ವಿಧ ಉತ್ಪತ್ತವು ಇತ್ಯಸ್ಮಾತ್ ಧಾತೋಹೋ ಉತ್ಪತ್ತಿಮೇವ ಅರ್ಥ ಇತಿ ತಸ್ಯ ವ್ಯಾಖ್ಯಾನಾತ್. ತಸ್ಯ ವ್ಯಾಖ್ಯಾನಾತ್ ಎಂಬುದನ್ನ ಶೇಷ ಮಾಡಿಕೊಳ್ಬೇಕು, ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಅರ್ಥ. ಗೊತ್ತಾಯ್ತೋ ಇದು? ಆದ್ದರಿಂದ ಏನಾಯ್ತು? ತಸ್ಯ ವ್ಯಾಖ್ಯಾನಾದ್ ಇತಿ ಶೇಷ ಅಂದ್ರೆ ವಿಧವಿತ್ತು ವಿಧ ಉತ್ಪತ್ತವು ಅಂತ ಧಾತು ಮಾಡಿಕೊಂಡು ಅದಕ್ಕೆ ಉತ್ಪತ್ತಿ ಅಂತ ಅರ್ಥ. ಜಗತ್ತಿಗೆ ಉತ್ಪತ್ತಿ ಎಂಬ ಅರ್ಥವನ್ನೇ ನಾವು ವಿವಕ್ಷ ಮಾಡಬೇಕೇ ಹೊರತು ಬರೇ ಸತ್ತ ಅಂತ ಅರ್ಥ ಅಲ್ಲ. ಇಲ್ಲಿ ಪ್ರಶ್ನೆ ಮಾಡಿದ್ರು, ಸಾಮಾನ್ಯ ಜನರಿಗೆ, ಸಾಮಾನ್ಯ ಧಾತುಗಳ ಜ್ಞಾನ, ವ್ಯಾಕರಣ ಜ್ಞಾನ ಇದ್ದವರಿಗೆ ವಿಧ ಧಾತುವಿಗೆ ಸತ್ತ ಅಂತೆ ಅರ್ಥ ಇದೆ. ಇದು ಅಪ್ರಸಿದ್ಧವಾದ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥ ಹೆಂಗ್ ಹೇಳ್ತೀರಿ ಅಂತ ಪ್ರಶ್ನೆ ಬಂದರೆ, ಅದಕ್ಕೆ ಟೀಕರೇ ಬರೆದ್ರು,
मन्दानाम् अप्रसिद्धमपि इदं धातु व्याख्यानम् ಈ ಕರೆಯಲ್ಲಿ ಬರೀತಾ ಇದ್ದಾರೆ ನೋಡ್ರಿ. ಸಾಮಾನ್ಯ ಜನರಿಗೆ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥ ಇದು ಅಪ್ರಸಿದ್ಧವೇ ಹೌದು ಅಂದ್ರು. ಸಾಮಾನ್ಯವಾಗಿ ವಿಧ ಧಾತುವಿಗೆ ವಿಧ ಸತ್ತಾಯ, ವಿಧ ಎಂಬ ಧಾತುವಿಗೆ ಸತ್ತ, ಸತ್ ಸತ್ವ ಇಷ್ಟೇ ಅರ್ಥ ಬರುತ್ತದೆ. ಇದು ಪ್ರಸಿದ್ಧ. ಆದರೆ ಸಾಮಾನ್ಯ ಜನರಿಗೆ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥ ಪ್ರಸಿದ್ಧ ಅಲ್ಲ. ಮಂದ ಜನರಿಗೆ ಟೀಕಾರಾಯರು ಬರೆದ್ರು ಅದನ್ನೇ, ಮಂದಾನಾಂ ಅಪ್ರಸಿದ್ಧಮಪಿ ಇದಂ ಧಾತು ವ್ಯಾಖ್ಯಾನಂ. ಮಂದ ಜನರಿಗೆ, ಸಾಮಾನ್ಯ ಜನರಿಗೆ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ವ್ಯಾಖ್ಯಾನ ಮಾಡಿದ್ದೇನದಲ್ಲ, ಉತ್ಪತ್ತಿ ಅಂತ ವ್ಯಾಖ್ಯಾನ ಮಾಡಿದ್ದು ಇದು ಬಹುಜ್ಞಾನಾಂ ಪ್ರಸಿದ್ಧಮೇವ ಇತಿ ಹಿಶಬ್ದಾರ್ಥ. ಅಲ್ಪಜ್ಞರಿಗೆ ಮಂದ ಜನರಿಗೆ ಅಪ್ರಸಿದ್ಧ, ಆದರೆ ಬಹುಜ್ಞರಿಗೆ, ಬಹುಜ್ಞರಿಗೆ ಅಂದ್ರೆ ಏನು, ಸರಿಯಾಗಿ ವ್ಯಾಕರಣದ ಧಾತುಗಳ ಅನೇಕ ಅರ್ಥವನ್ನು ತಿಳ್ಕೊಂಡವರಿಗೆ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥ ಅತ್ಯಂತ ಪ್ರಸಿದ್ಧ ಅಂತ ಹೇಳಿದರು. ಅಂದರೆ ಆಚಾರ್ಯರ ಮೇಲೆ ಯಾರೋ ಪ್ರಶ್ನೆ ಮಾಡಬಹುದು, ವಿದ್ಯೇತ ಎಂಬ ಕ್ರಿಯಾಪದಕ್ಕೆ ಆಚಾರ್ಯರಲ್ಲಿ ಉತ್ಪತ್ತಿ ಅಂತ ಅರ್ಥ ಹೇಳ್ತಾ ಇದ್ದಾರೆ, ಇದು ಪ್ರಸಿದ್ಧ ಅಲ್ಲಲ್ರಿ. ಅದಕ್ಕೆ ಹೇಳಿದರು ಪ್ರಸಿದ್ಧ ಅಲ್ಲ, ಸಂತೋಷ. ಸಾಮಾನ್ಯ ಜನರ ದೃಷ್ಟಿಯಲ್ಲಿ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥ ಅಪ್ರಸಿದ್ಧನೇ, ಪ್ರಸಿದ್ಧ ಅಲ್ಲ. ಆದರೆ ಬಹುಜ್ಞರಿಗೆ, ಚೆನ್ನಾಗಿ ತಿಳ್ಕೊಂಡವರಿಗೆ, ಜ್ಞಾನಿಗಳಿಗೆ ವಿಧ ಧಾತುವಿಗೆ ಉತ್ಪತ್ತಿ ಎಂಬ ಅರ್ಥವೂ ಕೂಡ ಅವಶ್ಯವಾಗಿ ಪ್ರಸಿದ್ಧವೇ ಆಗಿದೆ. ಸರಿ, ತಥಾಪಿ ಉತ್ಪತ್ತಿರೇವ ಇತಿ ಕುತಃ. ವಿಧ ಧಾತುವಿಗೆ ಉತ್ಪತ್ತಿ ಎಂಬುದೇ ಅರ್ಥ ಅಂತ ನೀವಿಲ್ಲಿ ಅಂತ ಇದ್ದೀರಿ. ವಿದ್ಯೋತ್ ಅಲ್ಲಿ ಹೇಳುವಾಗ ವಿದ್ಯೇತೋತ್ಪತ್ತಿರೇವ ಚ, ಆಚಾರ್ಯರ ಅನುವ್ಯಾಖ್ಯಾನ, ವಿದ್ಯೇತೋತ್ಪತ್ತಿರೇವ ಚ ಅಂತ ಹೇಳಿ ವಿದ್ಯೇತ ಎಂಬುದಕ್ಕೆ ಉತ್ಪತ್ತಿ ಎಂಬ ಅರ್ಥವನ್ನೇ ವಿವಕ್ಷ ಮಾಡಬೇಕು. ಅದು ಯಾಕೆ ಹಂಗ್ಯಾಕಂತೀರಿ, ಹಠ ಯಾಕೆ ಹಾಗೆ ಆಗಬೇಕು ಅಂತ ಯಾಕಂತೀರಿ ಅಂದರೆ, ಸತ್ತಾತ್ರ ಕುತೋನ. ವಿಧ ಧಾತುವಿಗೆ ಸತ್ತ ಎಂಬ ಅರ್ಥವನ್ನೇ ಯಾತಕ್ಕೆ ಹೇಳಬಾರದು, ಉತ್ಪತ್ತಿ ಎಂಬ ಅರ್ಥವನ್ನೇ ಹೇಳಬೇಕು ಅಂತ ಆಚಾರ್ಯರು ಯಾಕಂತ ಇದ್ದಾರೆ ಇಲ್ಲಿ. ವಿಧ ಸತ್ತಾಯ, ವಿದ್ಯೇತ ಎಂಬುದಕ್ಕೆ ಸತ್ತ ಎಂಬ ಅರ್ಥವನ್ನೇ ಯಾಕೆ ಹೇಳಬಾರದು, ಸತ್ತ ಅತ್ರ ಕುತಃ ನ ಇತ್ಯತಃ ಆಹಾ. ಅದಕ್ಕೆ ಮತ್ತೆ ಆಚಾರ್ಯಂದ್ರು ಉತ್ಪತ್ತಿರೇ ವಹಿ ವಿದೋತ್ಪತ್ತೌ ಇತಿ ಖ್ಯಸ್ಮಾತ್ ಧಾತೋರುತ್ಪತ್ತಿರೇ ವಹಿ ನಿವೃತ್ತಿ ವ್ಯಾಪ್ತಿ ಯುಕ್ ಪ್ರಾಯ ಅನುವ್ಯಾಖ್ಯಾನದ ಆಚಾರ ತಿಳಿಸ್ಕೊಡ್ತಾ ಇದ್ದಾರೆ. ಏನು ಅಂದ್ರೆ ನೋಡ್ರಿ, ಅತ್ರ ಹಿ ಇಲ್ಲಿ ಸ್ವಲ್ಪ ಯೋಚನೆ ಮಾಡು ಅಂದ್ರು ಟೀಕಾರಾಯರು. ಆಚಾರ್ಯರ ಮಾತನ್ನು ವಿವರಣೆ ಬರೆಯುತ್ತಾರೆ, ಸ್ವಲ್ಪ ಯೋಚನೆ ಮಾಡು. ಏನು ಯೋಚನೆ ಅಂದರೆ, ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತನ ಸಂಶಯ ಅಂತ ಶ್ರುತಿ ವಾಕ್ಯ ತಾನೆ. ಅತ್ರ ಹಿ ಪ್ರಪಂಚೋ ಯದಿ ವಿದ್ಯೇತ ತರಿಹಿ ನಿವರ್ತೇತ ಇತಿ ಯದಿ ಶಬ್ದಾದಿ ಬಲಾತ. ಪ್ರಪಂಚೋ ಯದಿ ವಿದ್ಯೇತ, ಯದಿ ಶಬ್ದ, ಈ ಯದಿ ಶಬ್ದ ಇರೋದ್ರಿಂದ ಅಯಂ ಪ್ರಸಂಗ ಇತಿ ಜ್ಞಾಯತೆ. ಅಂದ್ರೆ ಅವರೇ ಅಂತಾರ ಪೂರ್ವ ಪಕ್ಷಿಗಳಿಗೆ, ಟೀಕಾರಾಯರು ಹೇಳ್ತಾ ಇದ್ದ ಈ ಶ್ರುತಿಯಲ್ಲಿ ತರ್ಕ ಮಾಡಿದ್ದಾರೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗೋದು? ಯದಿ ಶಬ್ದ ಇರೋದ್ರಿಂದ. ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತನ ಸಂಶಯ, ಯದಿ ಶಬ್ದ ಇರೋದ್ರಿಂದ ಅಂದ್ರೆ ತರ್ಕ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ, ಸಂತೋಷ. ಯಾವುದೇ ತರ್ಕ ಮಾಡಬೇಕಾದ್ರೆ ತರ್ಕ ಏನಾಗಿರ್ಬೇಕ್ರಿ? ಪ್ರಸಂಗಶ್ಚ ವ್ಯಾಪ್ತಿ ಮೂಲ. ತರ್ಕಕ್ಕೆ ಯಾವಾಗಲೂ ಒಂದು ವ್ಯಾಪ್ತಿ ಇರಬೇಕು. ನಾನು ನಿಮಗೆ ಅದೇ ಪ್ರಸಿದ್ಧವಾದ ವ್ಯಾಪ್ತಿ, ಯದಿ ಅಗ್ನಿರ್ನ ಸ್ಯಾತ್ ತರಿ ಧೂಮೋಪಿ ನ ಸ್ಯಾತ್. ಇಲ್ಲಿ ಅಗ್ನಿ ಇಲ್ಲ ಅಂದ್ರೆ ಕಣ್ಣಿಗೆ ಕಾಣುವ ಧೂಮವನ್ನು ಒಪ್ಪದೆ ಹೋಗಬೇಕಾದೀತು. ಹಿಂಗೆ ತರ್ಕ ಮಾಡ್ತೀವಿ, ಯಾತಕ್ಕೆ ಈ ತರ್ಕ ಮಾಡ್ತೀವಿ ನಾವು? ಈ ತರ್ಕಕ್ಕೆ ಮೂಲ ಏನು? ವ್ಯಾಪ್ತಿ ಇದೆ. ಯಾವ ವ್ಯಾಪ್ತಿ? ಎತ್ರ ಧೂಮ ತತ್ರ ಅಗ್ನಿ, ಎತ್ರ ಧೂಮ ತತ್ರ ಅಗ್ನಿ ಅಂತ ವ್ಯಾಪ್ತಿ ಇರೋದ್ರಿಂದಲೇನೆ ಯದಿ ಅಗ್ನಿರ್ನ ಸ್ಯಾತ್ ತರಿ ಧೂಮೋಪಿನ ಸ್ಯಾತ್ ಅಂತ ಮಾಡ್ತೀವಿ ನಾವು, ಗೊತ್ತಾಯ್ತಾ? ಹಂಗೆ ಇಲ್ಲಿ ಯದಿ ಶಬ್ದ ಇರೋದ್ರಿಂದ ಇದು ತರ್ಕ ಅಂತ ಹೇಳ್ತಾ ಇದ್ದಿ. ತರ್ಕ ಅಂತಂದ ಮೇಲೆ ಇದಕ್ಕೊಂದು ವ್ಯಾಪ್ತಿ ಇರಬೇಕು. ಏನ್ ತರ್ಕ ಮಾಡಿದ ಅವನು? ಜಗತ್ತು ಒಂದು ವೇಳೆ ಸತ್ಯ ಅಂತಾಗೋದಾದ್ರೆ
ನಿವೃತ್ತವಾಗಬಾರದಾಗಿತ್ತು, ಬಾಧಿತವಾಗಬಾರದಾಗಿತ್ತು. ಇದಾನಿಂತು ಜಗತ್ ನಿವರ್ತತೆ, ತಸ್ಮಾತ್ ಕಾರಣಾತ ಜಗತ್ ನ ಸತ. ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ವಿಪರ್ಯಪರ್ಯವಸಾನ ಎಲ್ಲ ಮಾಡಿ ಈ ರೀತಿ ತರ್ಕ ಮಾಡಬೇಕಾದ್ರೆ ನಿನಗೆ ವ್ಯಾಪ್ತಿ ಬೇಕು. ಏನು ವ್ಯಾಪ್ತಿ ಅದ ಇಲ್ಲಿ? ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತನ ಸಂಶಯ. ಯದಿ ಶಬ್ದ ಇರೋದ್ರಿಂದ ಇದು ತರ್ಕ ಅಂತ ಗೊತ್ತಾಯಿತು. ತರ್ಕ ಅಂತ ಗೊತ್ತಾದ್ಮೇಲೆ ಇದಕ್ಕೆ ವ್ಯಾಪ್ತಿಯನ್ನು ಹೇಳಬೇಕು. ಹೇಗೆ ವ್ಯಾಪ್ತಿ? ವ್ಯಾಪ್ಯ ಅಂಗೀಕಾರೇ ಅನಿಷ್ಟ ವ್ಯಾಪಕ ಪ್ರಸಂಜನಂ ತರ್ಕ ಇತಿ ತಲ್ಲಕ್ಷಣಾತ್. ಇತಿ ತಲ್ಲಕ್ಷಣಾತ್. ತರ್ಕದ ಲಕ್ಷಣ ಏನು? ಯಾವುದನ್ನ ತರ್ಕ ಅಂತ ಕರೀತಾರೆ ಗೊತ್ತಾ? ವ್ಯಾಪ್ಯವಾದದ್ದನ್ನ ಒಪ್ಪಿಬಿಟ್ರೆ ಅದಕ್ಕೆ ಅನಿಷ್ಟವಾದದ್ದನ್ನ ಆಪಾದನೆ ಮಾಡೋದಕ್ಕೆ ತರ್ಕ ಅಂತ ಕರೀತಾರೆ. ತರ್ಕದಲ್ಲಿ ವ್ಯಾಪ್ಯ ವ್ಯಾಪಕ ಭಾವಗಳು ಯಾವುವು? ಸಾವಕಾಶ ತಿಳ್ಕೊಳ್ರಿ. ಯತ್ರ ಧೂಮ ತತ್ರ ಅಗ್ನಿ ಎಂಬುವಾಗ ಧೂಮ ವ್ಯಾಪ್ಯ ಹೇತು, ಅಗ್ನಿ ಸಾಧ್ಯ. ಆದರೆ ತರ್ಕದಲ್ಲಿ ವ್ಯತ್ಯಾಸ ಆಗುತ್ತೆ. ಅಲ್ಲಿ ಅಭಾವ ಮುಖ್ಯನ ಹೇಳ್ತಿರ್ತೀವಿ. ಯದಿ ಅಗ್ನಿರ್ನ ಸ್ಯಾತ್ ತರಿ ಧೂಮೋಪಿ ನ ಸ್ಯಾತ್. ತರ್ಕ ಮಾಡುವಾಗ ಇಲ್ಲಿ ವ್ಯಾಪ್ಯ ವ್ಯಾಪಕ ಯಾವತ್ ತಗೋಬೇಕು ನಾವು? ವ್ಯಾಪ್ಯ ಅಂದ್ರೆ ಅಗ್ನಿ ಅಭಾವ. ಅಗ್ನಿ ಅಭಾವ ಒಂದು ವೇಳೆ ವ್ಯಾಪ್ಯವಾದ ಅಗ್ನಿ ಅಭಾವ ಒಪ್ಪದರೆ ಅನಿಷ್ಟವಾದದ್ದನ್ನ ಆಪಾದನೆ ಮಾಡೋದು. ಯಾವುದು ಅನಿಷ್ಟ? ಧೂಮಾಭಾವ. ಯಾಕೆ ಅನಿಷ್ಟ ಧೂಮಾಭಾವ? ಪ್ರತ್ಯಕ್ಷದಿಂದ ಧೂಮ ಕಣ್ಣಿಗೆ ಕಾಣಿಸ್ತಾ ಇರುವಾಗ ಧೂಮಾಭಾವವನ್ನು ಆಪಾದನೆ ಮಾಡೋದು ಅಂದ್ರೇನು? ಅದು ಅನಿಷ್ಟಾಪಾದನೆ. ಇದನ್ನೇ ತರ್ಕ ತರ್ಕ ಅಂತ ಕರೀತಾರೋ ಇಲ್ಲ? ಇದು ಅಗ್ನಿರ್ನ ಸ್ಯಾತ್ ತರಿ ಧೂಮೋಪಿ ನ ಸ್ಯಾತ್. ತರ್ಕದ ಲಕ್ಷಣವೇ ಹೀಗೆ. ವ್ಯಾಪ್ಯವಾದದ್ದನ್ನು ನೀವು ಒಪ್ಪೋದಾದರೆ ನಿಮಗೆ ಅನಿಷ್ಟವಾದ ಆಪಾದಕವನ್ನು ನಾನು ಮಾಡುತ್ತೇನೆ. ಅಂದರೆ ಅಗ್ನಿ ಇಲ್ಲ ಅಂತ ನೀವು ಅಂದರೆ ಕಣ್ಣಿಗೆ ಕಾಣುವ ಧೂಮವನ್ನು ಒಪ್ಪದೆ ಹೋಗಬೇಕಾದೀತು ಅಂತ ನಾನು ಆಪಾದನೆ ಮಾಡ್ತೇನೆ. ತಥಾಚ ಈಗ ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತನ ಸಂಶಯ. ಆಚಾರ್ಯ ವಾಕ್ಯ ಅದು ಶ್ರುತಿ ವಾಕ್ಯ. ಯದಿ ಶಬ್ದ ಇರೋದ್ರಿಂದ ತರ್ಕ ಅಂತ ಗೊತ್ತಾಗ್ತಾ ಇದೆ. ತರ್ಕ ಅಂದ ಮೇಲೆ ಅದಕ್ಕೆ ವ್ಯಾಪ್ತಿ ಇರಬೇಕು. ಇಲ್ಲಿ ಏನು ವ್ಯಾಪ್ತಿ ಇದೆ ವಿಚಾರ ಮಾಡು. ಆಚಾರ್ಯಂದು ಯದಿ ವಿದ್ಯೇತ ಅಂತ ಇದ್ದಿರ್ತಾನೆ. ತಥಾಚ ವಿದ್ಯೇತ ಇತಿ ಆಪಾದಕತೆಯ ಉಕ್ತಸ್ಯ ಅರ್ಥಸ್ಯ. ಒಂದು ವೇಳೆ ಜಗತ್ತು ವಿದ್ಯೇತ ಅಂದ್ರೆ ಆಪಾದಕತೆಯ ಹೇಳಿದ್ದು ನಿವರ್ತೇತ ಇತಿ ಆಪಾದ್ಯತೆಯ ಉಕ್ತಯ ನಿವರ್ತ್ಯ ವ್ಯಾಪ್ತಿ ಅವಶ್ಯಂ ಭಾವಿನಿ. ಒಂದು ಮಾತು, ವಿದ್ಯೇತ ಅಂಬುದು ಆಪಾದ್ಯವಾದದ್ದು, ನಿವರ್ತೇತ ಅಂಬೋದು ಅದು ಆಪಾದಕ. ಗೊತ್ತಾಯ್ತಾ? ಹಾಗಾದ್ರೆ ಆಪಾದ್ಯ ಆಪಾದಕಗಳಲ್ಲಿ ವ್ಯಾಪ್ತಿ ಇರಬೇಕು. ಅನುಮಾನ ಮಾಡುವಾಗ ಹೇತು ಸಾಧ್ಯಗಳಲ್ಲಿ ವ್ಯಾಪ್ತಿ, ತರ್ಕ ಮಾಡುವಾಗ ಆಪಾದ್ಯ ಆಪಾದಕಗಳಲ್ಲಿ ವ್ಯಾಪ್ತಿ ಇರಬೇಕು. ಈಗ ಒಂದು ವೇಳೆ ಯದಿ ವಿದ್ಯೇತ ತರ್ಹಿ ನಿವರ್ತೇತ, ಹಿಂಗ್ ವ್ಯಾಪ್ತಿ ಹೇಳಬೇಕು. ಈಗ ನೋಡ್ರಿ, ವಿದ್ಯೇತ ಅಂತ ಇದ್ದೀರಿ ಏನು ಅಂತಂದ್ರೆ ಉತ್ಪತ್ತಿ ಎಂಬುದೇನೆ ನಿವೃತ್ತಿಯ ಜೊತೆಗೆ ವ್ಯಾಪ್ತಿ ಉಳ್ಳದ್ದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಿದ್ಯೇತ ಎಂಬುದಕ್ಕೆ ಸತ್ತ ಅಂತ ಅರ್ಥ ಮಾಡಿದ್ರೆ ನಿವೃತ್ತಿ ಎಂಬ ಆಪಾದಕದ ಜೊತೆಗೆ ವ್ಯಾಪ್ತಿ ಇರಲ್ಲ. ಹಾಗಾದ್ರೆ ವಿದ್ಯೇತ ಎಂಬೋ ಶಬ್ದಕ್ಕೆ ಕ್ರಿಯಾಪದಕ್ಕೆ ಉತ್ಪತ್ತಿ ಅಂತ ಅರ್ಥ ಮಾಡಿದರೆ ನಿವೃತ್ತಿಗೂ ಉತ್ಪತ್ತಿಗೂ ವ್ಯಾಪ್ತಿ ಹೇಳಬಹುದು. ಹಾಗ ನಿವೃತ್ತಿಗೂ ಉತ್ಪತ್ತಿಗೂ ವ್ಯಾಪ್ತಿ ಹೇಳಬಹುದು ಅಂದ ಮೇಲೆ ಇಲ್ಲಿ ವಿದ್ಯೇತ ಎಂಬುದರಿಂದ ಉತ್ಪತ್ತಿಯನ್ನೇ ಸ್ವೀಕಾರ ಮಾಡಬೇಕು ಅಂತ ಅಭಿಪ್ರಾಯ. ವಾಕ್ಯ ಓದ್ರೆ ಅದನ್ನ ನಾ ಹೇಳ್ತೇನೆ. ಉತ್ಪತ್ತಿರೇವ ನಿವೃತ್ತಿ ವ್ಯಾಪ್ತಿಯುಗ ನ ಸತ್ತ. ಆಚಾರ್ಯ ಅನುವ್ಯಾಖ್ಯಾನ ಶ್ಲೋಕದ ಒಂದು ಮಾತು ಹೇಳಾರಲ್ಲಿ, ನಿವೃತ್ತಿರ್ವ್ಯಾಪ್ತಿಯುಕ್ತ ಪ್ರಾಯ ಅಂತ ಹೇಳಾರ. ನಿವೃತ್ತಿಯಿಂದ ಕೂಡಿಕೊಂಡದ್ದು, ನಿವೃತ್ತಿಯಿಂದ ವ್ಯಾಪ್ತಿ ಉಳ್ಳದ್ದು ಯಾವುದು? ಉತ್ಪತ್ತಿ ಎಂಬುದು. ಅಂದ್ರೆ ನಾಶದ ಜೊತೆಗೆ ವ್ಯಾಪ್ತಿ ಉಳ್ಳದ್ದು ಉತ್ಪತ್ತಿ.
ಹೊರತು ಸತ್ತ ಅಲ್ಲ. ಅವನ ಪ್ರಕಾರ ವಿದ್ಯೇತ ಅಂಬೋದಕ್ಕೆ ಯದಿ ವಿದ್ಯೇತ ಯದಿ ಸಚ್ಚೇತ್ ಅಂತಂದ ಅವನು ಸತ್ತ. ಅದಕ್ಕೆ ಹೇಳಿದೆವು ಇಲ್ಲಿ ನಿವೃತ್ತಿ ಎಂಬುದು ಆಪಾದಕ ಇದು. ಆಪಾದಕದ ಜೊತೆಗೆ ಯಾವುದಕ್ಕೆ ವ್ಯಾಪ್ತಿ ಇದೆ? ನಿವೃತ್ತೇತ ಅಂಬಲ್ಲಿ ಹೇಳಿದ ಆಪಾದಕತ್ವೇನ ಹೇಳಿದ ನಿವೃತ್ತಿಯ ಜೊತೆಗೆ ಯಾವುದಕ್ಕೆ ವ್ಯಾಪ್ತಿ ಇದೆ? ವಿದ್ಯೇತ ಅಂಬಲ್ಲಿ ಹೇಳಿದ ಆಪಾದ್ಯತೆಯ ಹೇಳಿದ ಉತ್ಪತ್ತಿ ಜೊತೆಗೇನೆ ವಿದ್ಯೇತ ಅಂಬೋದೇ ಆಪಾದಕ ಉರ್ತ ಹೇಳಿದೆ ನಾನು ಅಷ್ಟೇ. ನಿವೃತ್ತೇತ ಅಂಬಲ್ಲಿ ಹೇಳಲ್ಪಟ್ಟ ಆಪಾದ್ಯವಾದ ನಿವೃತ್ತಿಯ ಜೊತೆಗೆ ಅನ್ರಿ, ನಿವರ್ತೇತ ಅಂಬಲ್ಲಿ ಹೇಳಲ್ಪಟ್ಟ ಆಪಾದ್ಯವಾದ ನಿವೃತ್ತಿಯ ಜೊತೆಗೆ ವಿದ್ಯೇತ ಅಂಬಲ್ಲಿ ಹೇಳಲ್ಪಟ್ಟ ಆಪಾದಕವಾದ ಉತ್ಪತ್ತಿಯ ಜೊತೆಗೇನೆ ವ್ಯಾಪ್ತಿ ಇದೆ. ಕಿಂತು ಅಂದ್ರೆ ಏನ್ ಅಭಿಪ್ರಾಯ ಅಂದ್ರೆ, ಆಪಾದಕವಾದದ್ದು ಉತ್ಪತ್ತಿ ಆಗುತ್ತದೆ ಹೊರತು ಸತ್ತ ಆಗಲ್ಲ, ನ ಸತ್ತ ಅಂತ ಅಭಿಪ್ರಾಯ. ಅಸ್ಮಾಕಂ ವ್ಯಭಿಚಾರಿತ್ವಾತ್, ಒಂದು ವೇಳೆ ನಿನ್ ರೀತಿ ಹೇಳೋದಾದ್ರೆ ಯದಿ ಸತ್ಸ್ಯಾತ್ ತರ್ಹಿ ನ ನಿವರ್ತೇತ ಅಂತ ನೀ ಅನ್ಬೇಕು. ಅಂದ್ರೆ ನಿವೃತ್ತಿಯ ಜೊತೆಗೆ ಸತ್ತಕ್ಕೆ ವ್ಯಾಪ್ತಿ ಅದ ಅಂತ ನೀ ಅನ್ನೋದಾದ್ರೆ ವ್ಯಭಿಚಾರ ಬರುತ್ತದೆ ಅಂತ ನಾವು ಹೇಳ್ತೇವೆ. ನಿವೃತ್ತಿಯ ಜೊತೆಗೆ ಸತ್ತಾಗ ವ್ಯಾಪ್ತಿ ಅಂದ್ರೆ ನೀ ಹೆಂಗ ಹೇಳ್ಬೇಕು ಗೊತ್ತಾ? ಎತ್ರ ಸತ್ತ ತತ್ರ ನಿವೃತ್ತಿ, ಹಿಂಗ್ ವ್ಯಾಪ್ತಿ ಹೇಳ್ಬೇಕು. ಹೌದಾ ಇಲ್ಲ? ಹಿಂಗ್ ವ್ಯಾಪ್ತಿ ಹೇಳ್ಬೇಕು. ವಿದ್ಯೇತ ಎಂಬುದಕ್ಕೆ ಸತ್ತ ಅಂತ ಅರ್ಥ ಇಟ್ಟುಕೊಂಡು ನಿವೃತ್ತಿಗೂ ಸತ್ತಕ್ಕೂ ವ್ಯಾಪ್ತಿಯನ್ನು ನೀವು ಹೇಳ್ಬೇಕು. ಹಿಂಗ್ ವ್ಯಾಪ್ತಿ ಹೇಳಲಿಕ್ಕೆ ಬರಲ್ಲ, ವ್ಯಭಿಚಾರ ಬರುತ್ತದೆ. ನಾವಂತ ಅಸ್ಮಾಕಂ ವ್ಯಭಿಚಾರ, ಎಲ್ಲಿ ವ್ಯಭಿಚಾರ ಟಿಪ್ಪಣಿ ಒಳಗೆ ಬರದಾರ ನಿಮ್ಗೆ ಹೇಳ್ತೀನಿ ಈಗ ನೋಡ್ರಿ. ಎತ್ರ ಎತ್ರ ಸತ್ತ ತತ್ರ ತತ್ರ ನಿವೃತ್ತಿ ಅಂತ ವ್ಯಾಪ್ತಿ ಹೇಳ್ಬೇಕು. ಹಿಂಗ್ ವ್ಯಾಪ್ತಿ ಹೇಳಲಿಕ್ಕೆ ಬರಲ್ಲ. ಆಕಾಶದಲ್ಲಿ ವ್ಯಭಿಚಾರ, ಎತ್ರ ಸತ್ತ ಇದಾನೇ ಗಗನಾದಿಶು, ಆಕಾಶಾದಿಗಳಲ್ಲಿ ಸತ್ತ ಅದ, ಆಕಾಶ ಸತ್ತ ಉಳ್ಳದ್ದಾಗಿದೆ, ಆಕಾಶ ಸತ್ ಪದಾರ್ಥನೇ, ಆದ್ರೆ ನಿವೃತ್ತಿ ಅದನ ಅಲ್ಲಿ ಇಲ್ಲ. ಆದ್ದರಿಂದ ನಿವೃತ್ತಿಗೂ ಸತ್ತಾಕ್ಕೂ ವ್ಯಾಪ್ತಿ ಎಂಬುದು ಇಲ್ಲ, ನಿವೃತ್ತಿಗೂ ಉತ್ಪತ್ತಿಗೂ ವ್ಯಾಪ್ತಿ ಇದೆ. ಆ ಅಭಿಪ್ರಾಯವನ್ನು ತಿಳಿಸ್ಕೊಡ್ತೇನೆ. ಇದು ಜೊತೆಗೆ ಪರಸ್ಯ ವಿರುದ್ಧತ್ವಾತಂತ, ಪರಕೀಯ ನಿನಗೆ ಈ ವ್ಯಾಪ್ತಿ ವಿರುದ್ಧನೂ ಆಗುತ್ತದೆ ಅಂತ. ನಮಗೆ ನಮ್ಮ ರೀತಿ ವ್ಯಭಿಚಾರ, ನಿನಗೆ ಈ ವ್ಯಾಪ್ತಿ ವಿರುದ್ಧವೂ ಆಗುತ್ತದೆ. ಯಾಕೆ ಗೊತ್ತಾ? ಎತ್ರ ಸತ್ತ ತತ್ರ ನಿವೃತ್ತಿ ಅಂತ ವ್ಯಾಪ್ತಿ ಹೇಳಬೇಕು ನೀವು. ಇದಾನೀಂ ಎತ್ರ ಸತ್ತ ಯುಷ್ಮಾಕಂ ರೀತ್ಯ, ನಿಮ್ ರೀತಿ ಸತ್ತ ಸತ್ವ ಎಲ್ಲಿದೆ? ಬ್ರಹ್ಮನಲ್ಲಿ. ನಿಮ್ ರೀತಿ ಯಾವುದು ಸತ್ಯ? ಬ್ರಹ್ಮನೇ ಸತ್ಯ. ಬ್ರಹ್ಮನಲ್ಲಿ ಸತ್ತ ಇದೆ, ಅಲ್ಲಿ ನಿವೃತ್ತಿ ಅದನ ಇಲ್ಲ, ನಿಮಗೆ ವಿರುದ್ಧ ಆಗುತ್ತೆ ವ್ಯಾಪ್ತಿ. ಎತ್ರ ಸತ್ತ ತತ್ರ ನಿವೃತ್ತಿ ಅಂತ ವ್ಯಾಪ್ತಿ ಹೇಳಿಬಿಟ್ರೆ ನಿಮ್ಮ ಮತದ ರೀತಿಯಾನೇ ವಿರೋಧ ದೋಷ, ನಮ್ಮ ಮತದ ರೀತಿ ಆಕಾಶದಲ್ಲಿ ವ್ಯಭಿಚಾರ. ಈಗ ಅರ್ಥಿತು ಅಂತ ಹಾ ಏನಾಯ್ತು ಹಾಗಾದ್ರೆ ನೋಡ್ರಿ. ಪ್ರತೀಯಮಾನ ಅಲ್ಲಿ ಪ್ರತೀಯಮಾನ ಅನ್ವಯ ಯೋಗ್ಯತಾ ಅಭಾವ ಅಂದ್ರೆ ನಿವೃತ್ತಿಯ ಜೊತೆಗೆ ಸತ್ತಕ್ಕೆ ಅನ್ವಯ ಅಂಬೋದು ಇಲ್ಲ. ಪ್ರತೀಯಮಾನವಾದದ್ದು ನಿವೃತ್ತಿ ಅಂದ್ರೆ ನಾಶ, ಅದರ ಜೊತೆಗೆ ಸತ್ತಕ್ಕೆ ಅನ್ವಯ ವ್ಯಾಪ್ತಿ ಅದನ ಇಲ್ಲ. ಅಭಾವಾತ ನ ಸತ್ತಾ ವಿದ್ಯತೆಹ ಅರ್ಥ. ಟೀಕಾರೆ ಹಾಗಾದ್ರೆ ವಿದ್ಯತೆ ಎಂಬ ಕ್ರಿಯಾಪದಕ್ಕೆ ಸತ್ತ ಅಂತ ಅರ್ಥ ಅಲ್ಲ. ಆಚಾರ್ಯ ಹೇಳಿ ವಿದ್ಯೇತೋತ್ಪತ್ತಿರೇ ವಚ, ವಿದ್ಯತೆ ಎಂಬ ಕ್ರಿಯಾಪದಕ್ಕೆ ಉತ್ಪತ್ತಿ ಎಂಬ ಅರ್ಥವೇ ಉಂಟು. ಕಿಂತು ಉತ್ಪತ್ತಿರೇವ ತದ್ ಯೋಗ್ಯತ್ವಾದಿತಿ ಟೀಕಾರೆ ಬರೀತಾ ಇದ್ದ. ಹಾಗಾದ್ರೆ ವಿದ್ಯತೆಯೇ ಅಂದ್ರೆ ನಿವೃತ್ತಿಯ ಜೊತೆಗೆ ಅನ್ವಯ ವ್ಯಾಪ್ತಿ ಉಳ್ಳದ್ದು ಯಾವುದದು? ಉತ್ಪತ್ತಿನೇ ಹೊರತು ಸತ್ತ ಅಲ್ಲ. ಇದಕ್ಕೊಂದು ಮಾತು, ಪ್ರಾಯ ಅಂತ ಯಾಕಂದ್ರಿ ಅಂತ ಒಂದು ಪ್ರಶ್ನೆ. ನಿವೃತ್ತಿ ವ್ಯಾಪ್ತಿ ಯುಕ್ ಪ್ರಾಯ ಅಂದ್ರೆ ಪ್ರಾಯ ನಿವೃತ್ತಿಯ ಜೊತೆಗೆ ವ್ಯಾಪ್ತಿ ಉಳ್ಳದ್ದು ಅಂದ್ರೆ ಉತ್ಪತ್ತಿನೇ. ಅಂದ್ರೆ ಪ್ರಾಯ ನಿವೃತ್ತಿಗೂ ಉತ್ಪತ್ತಿಗೆ ವ್ಯಾಪ್ತಿ ಅದನೇ ಹೊರತು ನಿವೃತ್ತಿಗೂ ಸತ್ತಕ್ಕೂ ವ್ಯಾಪ್ತಿ ಇಲ್ಲ ಅಂತಂದ್ರೆ ಅಲ್ಲಿ ಪ್ರಾಯ ಎಂಬ ಶಬ್ದ ಯಾಕೆ ಮಾತಾಡಿದ್ರು ಆಚಾರ್ಯರು ಅಂತ ಪ್ರಶ್ನೆ. ಪ್ರಾಯ ಅಂತ ಯಾಕೆ ಮಾತಾಡಿದ್ರು ಅಂದ್ರೆ, ಒಂದು ವೇಳೆ ಪ್ರಾಯ ಅಂತ ಅನ್ನದೇ ಹೋದ್ರೆ
ಪ್ರಧ್ವಂಸಾಭಾವದಲ್ಲಿ ವ್ಯಭಿಚಾರ ಬರುತ್ತೆ. ಈಗ ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ, ನಮ್ಮ ಪ್ರಕಾರ ವ್ಯಾಪ್ತಿ, ಅವ್ರ ಪ್ರಕಾರ ಯತ್ರ ಸತ್ತ ತತ್ರ ನಿವೃತ್ತಿ ಅಂದಿದ್ರು ಅದು ವ್ಯಭಿಚಾರ ಬರುತ್ತದೆ, ನಿನ್ನ ವ್ಯಾಪ್ತಿ ತಪ್ಪು ಅಂತ ನಾವು ಹೇಳಿದ್ವಿ. ಹಾಗ ನಮ್ಮ ವ್ಯಾಪ್ತಿ ಏನಾಯ್ತು? ಈಗ ಯತ್ರ ಉತ್ಪತ್ತಿ ತತ್ರ ಯಾವುದು ಹುಟ್ಟುತ್ತದೋ ನಾಶ ಆಗಿ ಆಗುತ್ತೆ, ಇದು ನಮ್ಮ ವ್ಯಾಪ್ತಿ ಸರಿಯಾದ. ಈ ವ್ಯಾಪ್ತಿಗೂ ವ್ಯಭಿಚಾರ ಅದ ಅಲ್ಲ ಅಂತ ಶಂಕ ಮಾಡಬಹುದು ಕೆಲವರು, ಅದಕ್ಕೆ ಪ್ರಾಯ ಅಂದಿವಿ ನಾವು. ಎಲ್ಲಿ ವ್ಯಭಿಚಾರ ಅಂದ್ರೆ ಪ್ರಧ್ವಂಸ ಭಾವದಲ್ಲಿ, ಪ್ರಧ್ವಂಸಕ್ಕೆ ಉತ್ಪತ್ತಿ ಇದೆ. ಘಟ ಒಡೆದ ಮೇಲೆ ಘಟ ಪ್ರಧ್ವಂಸ ಹುಟ್ಟಿತು, ಆದರೆ ನಿವೃತ್ತಿ ಇಲ್ಲ ಅಲ್ಲಿ. ಪ್ರಧ್ವಂಸ ಆದ ಮೇಲೆ ಮತ್ತೆ ಧ್ವಂಸ ಆಗ್ತಾನ? ಧ್ವಂಸಕ್ಕೆ ಧ್ವಂಸ ನಾವು ಒಪ್ಪಿಲ್ಲ. ಅಂದ್ರೆ ಏನಾಯ್ತು, ನಿಮ್ಮ ಪ್ರಕಾರನೂ ವ್ಯಭಿಚಾರ ಉಂಟಲ್ಲ ಅಂತ ಶಂಕ ಮಾಡಬಹುದು ಯಾರಾದರೂ. ನಿವೃತ್ತಿಗೂ ಉತ್ಪತ್ತಿಗೂ ವ್ಯಾಪ್ತಿ ಉಂಟೋ? ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ ಅಂತ ಹೇಳಿದ್ರೆ ಇದಾನಿ ಯತ್ರ ಉತ್ಪತ್ತಿ ಪ್ರಧ್ವಂಸೆ ಉತ್ಪತ್ತಿ ಅಸ್ತಿ, ಪ್ರಧ್ವಂಸ ಭಾವ ಹುಟ್ಟುತ್ತದೆ, ಆದ್ರೆ ನಿವೃತ್ತಿ ನಾಸ್ತಿ ತತ್ರ. ಪ್ರಧ್ವಂಸ ಭಾವ ನಾಶವಾಗೋದಿಲ್ಲ ಮತ್ತು ವ್ಯಾಪ್ತಿ ಭಂಗ ಆಯ್ತಲ್ಲ ಅಂದ್ರೆ ಅದಕ್ಕೆ ಆಚಾರ್ಯ ಏನಂದ್ರು, ಪ್ರಾಯ ನಿವೃತ್ತಿ ವ್ಯಾಪ್ತಿ ಯುಕ್ ಪ್ರಾಯ ಅಂತ ಆಚಾರ್ಯ ಶ್ಲೋಕದಲ್ಲಿ ಹೇಳಿದ್ದಾರೆ. ಇತ್ಯುಕ್ತಂ ಉತ್ಪತ್ತಿ ನಿವೃತ್ತಿಯುಕ ಇತ್ಯಯಂ ಪ್ರಾಯ ಬಾಹುಲ್ಯಂ ಇತ್ಯರ್ಥ. ಅಂದ್ರೆ ಬಹಳವಾಗಿ ಈ ವ್ಯಾಪ್ತಿ ಅದ, ಎಲ್ಲರೂ ಒಪ್ಪೋದು. ಬಹಳ ಕಡೆ ಕಾಣೋದೇ ಅಂದ್ರೆ ಪ್ರಧ್ವಂಸ ಭಾವ ಬಿಟ್ಬಿಡು ಕೆಲವೆಲ್ಲ, ಪ್ರಧ್ವಂಸ ಭಾವಾದಿಗಳನ್ನು ಕೆಲವು ಬಿಟ್ಟರೆ ಪ್ರಾಯ ಯಾವುದು ಹುಟ್ಟುತ್ತದೋ ಅದು ನಾಶವಾಗ. ಪ್ರಹ್ಲಾದರಾಜರು ಭಾಗವತದಾಗಿ ಇದನ್ನು ಹೇಳ್ಯಾರ, ಜಾತಸ್ಯ ಹಿ ಧ್ರುವೋ ಮೃತ್ಯು, ಧ್ರುವಂ ಜನ್ಮ ಮೃತಸ್ಯ ಚ, ಹುಟ್ಟಿದವನಿಗೆ ಸಾವು ನಿಶ್ಚಿತ, ಸತ್ತವನು ಮತ್ತೆ ಬೇರೆ ಜನ್ಮದಿಂದ ಹುಟ್ಟಲೇಬೇಕು. ಜಾತಸ್ಯ ಹಿ ಧ್ರುವೋ ಮೃತ್ಯು, ಧ್ರುವಂ ಜನ್ಮ ಮೃತಸ್ಯ ಚ. ಶಾಸ್ತ್ರದ ವ್ಯಾಪ್ತಿ ಅದು ಭಾಗವತದಲ್ಲಿ ಹೇಳಿದ್ದು. ಅಂದ್ರೆ ಎತ್ರ ಉತ್ಪತ್ತಿ ತತ್ರ ನಿವೃತ್ತಿ. ಈಗ ನೋಡ್ರಿ, ಆಕಾಶಕ್ಕೆ ಉತ್ಪತ್ತಿ ಇಲ್ಲ, ಅನಾದಿನಿತ್ಯ ಪದಾರ್ಥ, ದಿಕ್ಕು ಕಾಲ ಆಕಾಶ ಜೀವ ಪರಮಾತ್ಮ ಉತ್ಪತ್ತಿ ಇಲ್ಲ, ಅವುಗಳಿಗೆ ನಿವೃತ್ತಿ ಅದನ. ಹಾಗಾದ್ರೆ ಎತ್ರ ಉತ್ಪತ್ತಿ ತತ್ರ ನಿವೃತ್ತಿ, ಆ ನಿಯಮನೆ ಸರಿ. ಅಂದ್ರೆ ನಿವೃತ್ತಿ ಎಂಬುದು ಹಾಗಾದ್ರೆ ಯಾವುದ್ರ ಜೊತೆಗೆ ವ್ಯಾಪ್ತಿ ಉಳ್ಳದ್ದಾಗಿದೆ? ಉತ್ಪತ್ತಿಯ ಜೊತೆಗೇನೆ, ಸತ್ತ ಜೊತೆಗೆ ನಿವೃತ್ತಿಗೆ ವ್ಯಾಪ್ತಿ ಇಲ್ಲ. ತಥಾಚ ಏನಾಯ್ತು, ಇದು ಒಂದು ಪ್ರಶ್ನೆ ಮಾಡಬಹುದು ಅವರು. ಅಂದ್ರೆ ನಾವು ಹೇಳ್ತೀವಿ ಹಾಗಾದ್ರೆ, ಎತ್ರ ಉತ್ಪತ್ತಿ ತತ್ರ ನಿವೃತ್ತಿ ಅಂತ ಹೇಳಿದಾಗ ಪ್ರಧ್ವಂಸ ಭಾವದಲ್ಲಿ ವ್ಯಭಿಚಾರ ಬರ್ತದ, ಅದಕ್ಕೆ ನಾವೇನ್ ಮಾಡ್ಬೇಕು, ಒಂದ್ ದಳ ಸೇರಿಸ್ಬೇಕು ಅಂತ ಟೀಕರಾಯರು. ಭಾವತ್ವೇ ಸತಿ ಎತ್ರ ಉತ್ಪತ್ತಿ ತತ್ರ ನಿವೃತ್ತಿ, ಭಾವ ಪದಾರ್ಥವಾಗಿ ಯಾವುದು ಉತ್ಪತ್ತಿ ಉಳ್ಳದ್ದಾಗಿದೆಯೋ ಅದಕ್ಕೆ ನಿವೃತ್ತಿ. ಹಿಂಗೆ ಹೇಳಿಬಿಟ್ರೆ ಪ್ರಧ್ವಂಸ ಭಾವದಲ್ಲಿ ವ್ಯಭಿಚಾರ ಬರೋದಿಲ್ಲ. ತಥಾಚ ಭಾವತ್ವೇ ಸತಿ ಇತ್ಯಾಪಾದಕ ವಿಶೇಷಣ ವಿವಕ್ಷಿತಂ ಇತ್ಯುಕ್ತಂ ಭವತಿ. ಅಂದ್ರೆ ಭಾವತ್ವೇ ಸತಿ ಎಂಬ ವಿಶೇಷಣವನ್ನು ಕೂಡ ಆ ಒಂದು ಆಪಾದಕದ ಜೊತೆಗೆ ನಾವು ಸೇರಿಸ್ಬೇಕು. ಆಪಾದಕ ಯಾವುದು? ಉತ್ಪತ್ತಿ ಆಪಾದಕ. ಆಪಾದ್ಯ ಯಾವುದು? ನಿವೃತ್ತಿ. ಎತ್ರ ಉತ್ಪತ್ತಿ ತತ್ರ ನಿವೃತ್ತಿ. ಆಪಾದ್ಯ ಆಪಾದಕ ಭಾವ ಅಂತಾರೆ, ವ್ಯಾಪಕ ಭಾವ ಅಂತೀವಿ ಹಂಗೆ. ಇಲ್ಲಿ ಆಪಾದ್ಯ ಆಪಾದ ಅಲ್ಲಿ ಹಂಗೆ, ಎತ್ರ ಅಗ್ನಿಭಾವ ತತ್ರ ಧೂಮಾಭಾವ, ಅಗ್ನಿಭಾವ ಆಪಾದಕ, ಆಪಾದ್ಯವಾದದ್ದು ಯಾವುದು ಆಪಾದನೆ ಮಾಡೋದು? ಧೂಮಾಭಾವ. ಆಪಾದ್ಯ ಆಪಾದಕ ಮಧ್ಯಗಳಲ್ಲಿ ಮಧ್ಯದಲ್ಲಿ ವ್ಯಾಪ್ತಿ ಅದನೋ ಇಲ್ಲೋ, ಹಾಗೆ ಇಲ್ಲಿಯೂ ಕೂಡ. ಅಂದ್ರೆ ಪ್ರಧ್ವಂಸ ಭಾವದಲ್ಲಿಯೂ ವ್ಯಭಿಚಾರ ಬರಬಾರದು ಅಂದ್ರೆ ಏನ್ ಮಾಡಬೇಕು ಅಂದ್ರೆ, ಭಾವತ್ವೇ ಸತಿ ಅಂತ ಒಂದು ದಳವನ್ನು ಸೇರಿಸಿಕೊಂಡಾಗ ಎಲ್ಲಿಯೂ ವ್ಯಭಿಚಾರ ಬರಲ್ಲ. ಯಾವುದು ಭಾವ ಪದಾರ್ಥವಾಗಿ ಉತ್ಪತ್ತಿ ಉಳ್ಳದ್ದಾಗಿದೆಯೋ ಅದು ನಿವೃತ್ತಿ ಹೊಂದೋದೇನೆ, ನಾಶ ಹೊಂದೋದೇನೆ ಎಂಬ ಅಭಿಪ್ರಾಯವನ್ನ ಅಲ್ಲಿ ತಿಳಿಸಿಕೊಡ್ತಾರೆ. ಭಾವತ್ವೇ ಸತಿ ಇತ್ಯಾಪಾದಕ ವಿಶೇಷಣ ವಿವಕ್ಷಿತಂ ಇತ್ಯುಕ್ತಂ ಭವತಿ. ಏತೇನ ಅಲ್ಪಜ್ಞಾನ ಧಾತು ವ್ಯಾಖ್ಯಾನೆ ವಿಪ್ರತಿಪತ್ತಿರಪಿ ನಿರಸ್ತಾವೇದಿತವ್ಯ. ಈ ರೀತಿ ಹೇಳೋದ್ರಿಂದ ಏನಾಯ್ತು, ಸಾಮಾನ್ಯ ಜನರಿಗೆ ಅಲ್ಪಜ್ಞರಿಗೆ ಒಂದು ವಿಪ್ರತಿಪತ್ತಿ ಇತ್ತು, ವಿವಾದ ಇತ್ತು. ಏನು ವಿವಾದ? ವಿದ್ಯೇತ ಎಂಬ ಕ್ರಿಯಾಪದಕ್ಕೆ ಸತ್ತ ಅಂತ ಅರ್ಥನೋ ಉತ್ಪತ್ತಿ ಅಂತ ಅರ್ಥನೋ? ಈ ವಿವಾದವೂ ಪರಿಹಾರ ಮಾಡದಂಗಾಯ್ತು ಈಗ. ಯಾಕೆ?
ಇಲ್ಲಿ ಪ್ರಪಂಚೋ ಯದಿ ವಿದ್ಯೇತ ಎಂಬುವ ಶ್ರುತಿಯಲ್ಲಿರುವ ಯದಿ ಶಬ್ದ ಇದೆ. ಯದಿ ಶಬ್ದ ಇರೋದ್ರಿಂದ ತರ್ಕ ಅಂತ ಅರ್ಥ ಮಾಡ್ಕೋಬೇಕಿದು. ತರ್ಕ ಅಂತ ಅಂದ್ಮೇಲೆ ವ್ಯಾಪ್ತಿ ಇರಬೇಕು. ಈಗಾದರೂ ಕೂಡ ಆಪಾದಕದ ಜೊತೆಗೆ ಎಲ್ಲಿ ವ್ಯಾಪ್ತಿಯಾದ ಅನ್ವಯ ಎಲ್ಲಿದೆ? ವಿದ್ಯೇತ ಅಂದ್ರೆ ಉತ್ಪತ್ತಿ ಎಂಬ ಅರ್ಥನೇ ತೋ. ಯಾಕೆ ಅಂದ್ರೆ ಆಪಾದ್ಯವಾದದ್ದು ನಿವೃತ್ತಿ, ನಿವೃತ್ತಿಯ ಜೊತೆಗೆ ವ್ಯಾಪ್ತಿ ಉಳ್ಳದ್ ಯಾವುದಪ್ಪ? ಉತ್ಪತ್ತಿನೇ. ಹಾಗಾದ್ರೆ ವಿದ್ಯೇತ ಎಂಬುದಕ್ಕೆ ಉತ್ಪತ್ತಿ ಎಂಬ ಅರ್ಥವನ್ನೇ ಹೇಳಬೇಕು. ಅಂದ್ರೆ ಆ ಸಾಮಾನ್ಯ ಜನರಿಗೆ ಬಂದ ಒಂದು ವಿಪ್ರತಿಪತ್ತಿ ವಿವಾದ ಎಂಬುದು ಇದರಿಂದ ಪರಿಹಾರ ಆದಂಗಾಯಿತು ಅಂತ ಇದ್ದಾರೆ ಟೀಕರಾಯರು. ಏತೇನ ಅಲ್ಪಜ್ಞಾನಾಂ ಧಾತು ವ್ಯಾಖ್ಯಾನೆ, ಅಂದ್ರೆ ಈ ರೀತಿ ನಾವು ಧಾತು ವ್ಯಾಖ್ಯಾನ ಮಾಡೋದ್ರಿಂದ ಅಲ್ಪಜ್ಞರಿಗೆ ಆ ಧಾತುವಿನ ವಿಚಾರದಲ್ಲಿದ್ದ ಒಂದು ವಿಪ್ರತಿಪತ್ತಿಯೂ ಕೂಡ ನಿರಾಕರಣೆ ಮಾಡದಂಗಾಯಿತು. ವಿಪ್ರತಿಪತ್ತಿರಪಿ ನಿರಸ್ತಾ ವೇದಿತವ್ಯ, ನಿರಾಕರಣೆ ಮಾಡದಂಗಾಯಿತು ಎಂಬ ಮಾತನ್ನ ತಿಳಿಸಿಕೊಡ್ತಾ ಇದ್ದಾರೆ. ನಾನು ಉತ್ಪತ್ತಿರ್ನಾಮ ಕಾರಣಾಯತ್ತ ಸತ್ತಾಲಾಭ. ಈಗ ನೀವೇನಂದ್ರೆ ಜಗತ್ತಿಗೆ ಉತ್ಪತ್ತಿಯನ್ನು ಹೇಳ್ತಾ ಇದೆ ಹೊರತು ಈ ಶ್ರುತಿ ಜಗತ್ತಿಗೆ ಮಿಥ್ಯಾತ್ವವನ್ನು ಹೇಳ್ತಾ ಇಲ್ಲ ಅಂತ ಇದೆ. ಅವರು ಪೂರ್ವ ಪಕ್ಷಿಗಳು ಪ್ರಶ್ನೆ ಮಾಡ್ತಾರೆ, ವಿದ್ಯೇತ ಅಂಬೋದಕ್ಕೆ ಹಾಗಾದ್ರೆ ಏನು ಅರ್ಥ ಹೇಳಿದ್ರೆ? ಉತ್ಪದ್ಯತೆ, ನೀವು ಅರ್ಥ ಹೇಳಿ ಸಂತೋಷ. ಉತ್ಪತ್ತಿ ಅಂದ್ರೆ ಏನ್ರಿ? ಪೂರ್ವ ಪಕ್ಷ ನಮ್ಮ ಪ್ರಶ್ನೆ ಮಾಡ್ತಾರೆ, ಉತ್ಪತ್ತಿ ಹುಟ್ಟೋದು, ಉತ್ಪತ್ತಿಯ ಮೀನಿಂಗ್ ಏನು? ನಾನು ಉತ್ಪತ್ತಿರ್ನಾಮ ಕಾರಣ ಎತ್ತ ಸತ್ತಾ ಲಾಭ, ಕಾರಣದ ಅಧೀನವಾದ ಸತ್ತಾ ಬರುವಿಕೆನೆ ಉತ್ಪತ್ತಿ. ಉತ್ಪತ್ತಿಯ ಡೆಫಿನೇಷನ್ ಅದು. ಈ ಕಡೆ ಬರೀತಾ ಇದ್ದಾರ ಕಾರಣ ಎತ್ತ ಸತ್ತಾ ಲಾಭ ಅಂದ್ರೆ ಅರ್ಥ ಏನು? ಕನ್ನಡದಾಗ ಕಾರಣದ ಅಧೀನವಾದ ಒಂದು ಇರುವಿಕೆ, ಸತ್ತಾ ಅಂಬೋದು ಬರೋದು ಆ ಪದಾರ್ಥಕ್ಕೆ, ಅದೇ ಉತ್ಪತ್ತಿ ಅಂತ ಕರೀತು. ಅಂದ್ರೆ ಅಭಿಪ್ರಾಯ, ದಂಡದಿಂದ ಘಟ ಹುಟ್ಟಿತು, ಮಣ್ಣಿನಿಂದ ಘಟ ಹುಟ್ಟಿತು ಅಂತೀವಿ ನಾವು. ಘಟ ಹುಟ್ಟಿತು ಅಂದ್ರೆ ಅರ್ಥ ಏನು? ಮಣ್ಣು ಎಂಬ ಕಾರಣದ ಅಧೀನವಾಗಿ, ಮಣ್ಣು ಎಂಬ ಕಾರಣದ ಅಧೀನವಾಗಿ ಆ ಘಟ ಅಂಬೋದು ಸತ್ತಾ ಪಡೆಯಿತು. ಘಟ ತನ್ನ ಇರುವಿಕೆಯನ್ನ ಸ್ಥಾಪನೆ ಮಾಡಿತು, ತನ್ನ ಅಸ್ತಿತ್ವವನ್ನ ಸ್ಥಾಪನೆ ಮಾಡಿತು ಘಟ. ಇಷ್ಟು ದಿವಸ ಘಟ ಇರಲಿಲ್ಲ ಅಂದ್ರೆ ಆ ಕಾರಣದ ಅಧೀನವಾಗಿ ದಂಡ, ಕುಲಾಲ, ಮಣ್ಣು, ಚಕ್ರ, ಕಾಲ ಎಲ್ಲ ಕಾರಣಗಳು ಸೇರಿ ಆ ಘಟಕ್ಕೆ ಒಂದು ಸತ್ತಾ ತಂದು ಕೊಟ್ಟವು, ಇದೇನೆ ಘಟದ ಉತ್ಪತ್ತಿ ಅಂದ್ರೆ ಹೌದು ತಾನೆ? ಕಾರಣ ಎತ್ತ ಸತ್ತಾ ಲಾಭ ಅಂತ ಹೇಳ್ತಾ ಇದ್ದ. ಅದಕ್ಕೆ ಹೇಳಿದ್ರು ನಚ ಅಭಾವೇ ಸತ್ತಾ ಅಸ್ತಿ ಇತ್ಯಭಾವಸ್ಯ ಪ್ರಸಕ್ತ್ಯಭಾವಾತ ಪ್ರಾಯ ಇತಿ ವ್ಯರ್ಥಂ. ಒಂದು ಪ್ರಶ್ನೆ ಏನು ಅಂದ್ರೆ, ನೀವೇನಂದ್ರೆ ಆಚಾರ್ಯರು, ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ ಅಂತ ಇಷ್ಟೇ ವ್ಯಾಪ್ತಿ ಹೇಳಿದಾಗ ಪ್ರಧ್ವಂಸಾಭಾವದಲ್ಲಿ ಉತ್ಪತ್ತಿ ಇದೆ, ನಿವೃತ್ತಿ ನಾಶ ಅಂಬೋದು ಇಲ್ಲ, ಅದಕ್ಕೆ ವ್ಯಭಿಚಾರ ಬರುತ್ತದೆ ಈ ವ್ಯಾಪ್ತಿಗೆ, ಅದಕ್ಕೆ ಪ್ರಾಯ ಅಂತಂದಿದ್ದಾರೆ ಆಚಾರ್ಯರು ಅಂತಂದ್ರು. ಹಂಗೆ ಹೇಳ್ತೀರಿ ಅಂದ. ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ ಅಂತ ಏನು ವ್ಯಾಪ್ತಿ ಅದ, ಆ ವ್ಯಾಪ್ತಿ ಸರಿನೇ, ಇದಕ್ಕೇನು ವ್ಯಭಿಚಾರ ಬರೋದಿಲ್ಲ ಅಂತ ಪೂರ್ವ ಪಕ್ಷಗಳು ಹೇಳ್ತಾ ಇದ್ದಾರೆ. ಯಾತಕ್ಕೆ ಅಂದ್ರೆ, ಈ ಉತ್ಪತ್ತಿ ಅಂದ್ರೆ ಏನು? ಕಾರಣದ ಅಧೀನವಾಗಿ ಸತ್ತಾ ಬರೋದು. ಪ್ರಧ್ವಂಸಾಭಾವ ಅಂಬೋದು ಅಭಾವ ಪದಾರ್ಥ ತಾನೆ. ಪ್ರಧ್ವಂಸಾಭಾವದಲ್ಲಿ ಸತ್ತಾ ಲಾಭ ಇದೆಯಾ? ಅಭಾವದಲ್ಲಿ ಸತ್ತಾ ಇರುತ್ತದ? ಅವರಂತಾರ ಅಭಾವೇ ನಚ ಸತ್ತಾ ಅಸ್ತಿ. ಈಗ ಉತ್ಪತ್ತಿ ಇರೋದು ಅಂದ್ರೆ ಅವ ಏನ್ ಮಾಡಿಬಿಟ್ಟ ಗೊತ್ತಾ, ಅಭಾವ ಪದಾರ್ಥಕ್ಕೆ ಉತ್ಪತ್ತಿ ಎಂಬುದೇ ವಿವಕ್ಷ ಮಾಡಬೇಡ್ರಿ ಅಂದ. ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ ಅಂತ ವ್ಯಾಪ್ತಿಗೆ ಪ್ರಧ್ವಂಸಾಭಾವದಲ್ಲಿ ವ್ಯಭಿಚಾರ ಬರೋದೇ ಇಲ್ಲ. ಯಾಕೆ? ಉತ್ಪತ್ತಿ ಅಂದ್ರೆ ಏನು? ಸತ್ತಾ ಬರುವಿಕೆ. ಪ್ರಧ್ವಂಸಾಭಾವದಲ್ಲಿ ಸತ್ತಾ ಪ್ರಸಕ್ತಿನೇ ಇಲ್ಲ ಅಂದ ಅವನು. ಅಭಾವ ಪದಾರ್ಥದಲ್ಲಿ ಸತ್ತಾ ಇರೋದೇ ಇಲ್ಲ ಅಂದ್ಬಿಟ್ಟ ಅವನು. ನಚ ಅಭಾವೇ ಸತ್ತಾ ಅಸ್ತಿ ಅಂದ ಮೇಲೆ ಅಭಾವಸ್ಯ ಪ್ರಸಕ್ತಿ ಅಭಾವಾತ, ಪ್ರಧ್ವಂಸಾಭಾವದ ಪ್ರಸಕ್ತಿ ಬರೋದೇ ಇಲ್ಲ ಅಂದ ಮೇಲೆ ಪ್ರಧ್ವಂಸಾಭಾವದಲ್ಲಿ ಬಂದ ವ್ಯಭಿಚಾರ ಪರಿಹಾರಕ್ಕಾಗಿ ಆಚಾರ್ಯರು ಪ್ರಾಯ ಅಂದ್ರು. ಪ್ರಾಯ ಅಂತ ಯಾಕೆ ಶಬ್ದ ಬೇಕಾಗೇ ಇಲ್ಲ ಅಂದ್ರೆ ಹಂಗನಬೇಡ ಮೈವಂ. ಆಚಾರ್ಯ ಹಾಗನಬೇಡ ಅಂದ್ರು ಮೈವಂ. ಯಾತಕ್ಕೆ ಅಂದ್ರೆ
ಕೆಎಂ ಸತ್ತಾನಾಮ. ಟೀಕರ ಇವ್ರು ಪ್ರಶ್ನೆ ಮಾಡಿ ನಿರಾಕರಣೆ ಮಾಡ್ತಾ ಇದ್ದಾರೆ. ಏನಂದಪ್ಪ, ಒಂದು ಪದಾರ್ಥದ ಉತ್ಪತ್ತಿ ಅಂದ್ರೆ ಅದರ ಡೆಫಿನೇಷನ್ ಏನು ಹೇಳಿದೆ? ಕಾರಣದ ಅಧೀನವಾಗಿ ಸತ್ತಾ ಬರುವಿಕೆ, ಕಾರಣಾಯತ್ತ ಸತ್ತಾ ಲಾಭ ಏವ ಉತ್ಪತ್ತಿ ಶಬ್ದಾರ್ಥ. ಕಾರಣದ ಅಧೀನವಾದ ಸತ್ತಾ ಬರುವಿಕೆನೆ ಉತ್ಪತ್ತಿ ಅಂತಂದಿ. ಸತ್ತ ಅಂದ್ರೆ ಏನು ವಿವಕ್ಷೆ ಮಾಡ್ತಿ? ಅದನ್ನು ವಿಕಲ್ಪ ಮಾಡಿ ನಿರಾಕರಣೆ ಮಾಡ್ತಾರೆ ಟೀಕರಾಯರು. ಕಾಯಂ ಸತ್ತ, ಕೆಎಂ ಸತ್ತ ಅಂದ್ರೆ ಸತ್ತಾನಾಮ ಕಾಯಂ, ಇಯಂ ಸತ್ತ ಕಾ, ಸತ್ತಾ ಶಬ್ದ ಸ್ತ್ರೀಲಿಂಗ ಅಲ್ವಾ, ರಮಾ ಇದ್ದಂಗೆ. ಇಯಂ ಸತ್ತ ಕಾ, ಸತ್ತ ಅಂದ್ರೆ ಏನ್ ಹೇಳೋ? ಇಯಂ ಸತ್ತಾನಾಮ ಕಾ, ಅನುಗತ ರೂಪಾವ ಸ್ವರೂಪಮೇವವ. ಸತ್ತ ಅಂದ್ರೆ ನೀ ಏನು ಒಪ್ತಾ ಇದ್ದೀಯಪ್ಪ? ಎಲ್ಲ ಕಡೆಗೂ ಅನುಗತವಾದ ಒಂದು ಜಾತಿ ಅಂತ ಹಿಂಗಂತೀಯೋ? ಅಥವಾ ಸತ್ತ ಅಂದ್ರೆ ಆ ಪದಾರ್ಥದ ಸ್ವರೂಪಭೂತವಾದ ಧರ್ಮ, ಸ್ವರೂಪಮೇವ. ಸತ್ತ ಅಂದ್ರೆ ಪದಾರ್ಥದ ಸ್ವರೂಪ ಅಂತ ಹೇಳ್ತೀಯೋ? ಅಥವಾ ಸತ್ತ ಅಂದ್ರೆ ಅನೇಕ ಪದಾರ್ಥಗಳಲ್ಲಿರುವ ಅನುಗತವಾದ ಒಂದು ಜಾತಿ ಅಂತ ಇದ್ದೀವಿ. ನಾದ್ಯ ಸತ್ತ ಅಂದ್ರೆ ಅನೇಕ ಪದಾರ್ಥಗಳಲ್ಲಿ ಇರ್ತಕ್ಕಂಥ ಅನುಗತವಾದ ಒಂದು ಜಾತಿ ಅಂತೀನಿ ಅಂದ್ರೆ ಹಂಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾತಕ್ಕೆ ತಸ್ಯಾಹ ಘಟಾದೌ ಅಪಿ ಅಭಾವಸ್ಯ ವಕ್ಷಮಾಣತ್ವ. ಅನುಗತವಾದ ಸತ್ತಾ ಜಾತಿ ಎಂಬುದು ಇಲ್ಲ ಅಂತ ಹೇಳಿ ನಾವು ಹೇಳಿದ್ದೇವೆ. ಎಲ್ಲಿ ಹೇಳಿದ್ದೇವೆ? ವೈಶೇಷಿಕಾಧಿಕರಣದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪರಿಮಳದಲ್ಲಿ ಬರೆದಿದ್ದಾರೆ. ನ ಸರ್ವಧರ್ಮ ಏಕೋಸ್ತಿ ಅಂತ ವೈಶೇಷಿಕಾಧಿಕರಣದಲ್ಲಿ ಒಂದು ವಾಕ್ಯ ಬರ್ತಾ, ಆಚಾರ ಅನುವ್ಯಾಖ್ಯಾನ. ಒಂದೇ ಧರ್ಮ ಎಲ್ಲಾ ಕಡೆಗೂ ಇರಲ್ಲ ನಮ್ಮ ಸಿದ್ಧಾಂತದು. ನೈಯಾಯಿಕರು ಏನಂದ್ರು, ಘಟತ್ವ ಎಂಬ ಒಂದು ಜಾತಿ ಜಗತ್ತಿನ ಎಲ್ಲಾ ಘಟಗಳಲ್ಲಿ ಇರ್ತದೆ. ಜಾತಿಯ ಲಕ್ಷಣ, ಸಾಮಾನ್ಯದ ಲಕ್ಷಣ ಏನು ಹೇಳ್ಯಾರ ಅವರು? ನಿತ್ಯಂ ಏಕಂ ಅನೇಕಾನುಗತಂ ಸಾಮಾನ್ಯ. ನಾವು ಹಂಗೆ ಅನೇಕಾನುಗತವಾದ ಜಾತಿಯನ್ನು ನಮ್ಮ ಸಿದ್ಧಾಂತದ ಪ್ರಕಾರ, ಈ ಘಟದಲ್ಲಿರುವ ಘಟತ್ವನೇ ಬೇರೆ, ಆ ಘಟದಲ್ಲಿರುವ ಘಟತ್ವನೇ ಬೇರೆ, ಎಲ್ಲಾ ಘಟಗಳಲ್ಲಿ ಇರುವ ಒಂದೇ ಘಟತ್ವ ಅಂತ ಹೇಳಿ ಅನುಗತವಾದ ಘಟತ್ವ, ಅದನ್ನು ಟೀಕಾರ ಏನಂದ್ರು ನೋಡ್ರಿ ಇಲ್ಲಿ. ತಸ್ಯಾಹ ಅಂದ್ರೇನು? ಆ ಅನುಗತವಾದ ಸತ್ತ ಅಂಬೋದು ಘಟಾದವು ಅಪಿ ಅಭಾವಸ್ಯ ವಕ್ಷಮಾಣತ್ವ. ಅನುಗತವಾದ ಸತ್ತಾ ಜಾತಿ ಅಂಬೋದು ಸರ್ವತಾ ಎಲ್ಲಿ? ನ ಸರ್ವ ಧರ್ಮ ಏಕೋಸ್ತಿ ವೈಶೇಷಿಕಾಧಿಕರಣದಲ್ಲಿ ಅದನ್ನು ನಾವು ಹೇಳಿದ್ದೇವೆ ಅಂತ ರಾಘವೇಂದ್ರ ಸ್ವಾಮಿಗಳು ಪರಿಮಳದಲ್ಲಿ ಬರೆದಿದ್ದಾರೆ. ಆದ್ರಿಂದ ಅನುಗತವಾದ ಸತ್ತಾವನ್ನು ನಾವು ಒಪ್ಪೇ ಇಲ್ಲ. ಅದಾದ ಮೇಲೆ ನ ದ್ವಿತೀಯ, ಎರಡನೇ ಪಕ್ಷರು ಯುಕ್ತ ಅಲ್ಲ. ಎರಡನೇದ್ದು ಯಾವುದು? ಇಲ್ಲಿ ಸತ್ತ ಅಂದ್ರೆ ಒಂದು ಪದಾರ್ಥದ ಸ್ವರೂಪ, ಸ್ವರೂಪಭೂತವಾದ ಒಂದು ಧರ್ಮ ಅಂತೀನಿ ಅಂದ್ರೆ ಅಭಾವೇ ತದ್ಭಾವಸ್ಯ ಅಸ್ತ್ಯಭಾವ ಅಸ್ತಿ ಚಧ್ವಂಸ. ಪದಾರ್ಥದ ಸ್ವರೂಪ ಎಂಬ ಸತ್ತ ಅಂತ ವಿವಕ್ಷ ಮಾಡಬೇಕು. ಪದಾರ್ಥದ ಸ್ವರೂಪ ಎಂಬ ಸತ್ತ ಅಭಾವ ಪದಾರ್ಥದಲ್ಲಿಯೂ ಅದ. ಅಭಾವದಲ್ಲಿಯೂ ಕೂಡ ಸ್ವರೂಪಭೂತವಾದ ಸತ್ತ ಹೇಳಬಹುದೋ ಇಲ್ಲ? ಯಾತಕ್ಕೆ? ಪ್ರಯೋಗ ಹಿಂಗುಂಟು ಅಂತಾರ. ಅತ್ರ ಅಭಾವ ಅಸ್ತಿ ಹೇಳಬಹುದೋ ಇಲ್ಲ? ಅಸ್ತ್ಯತ್ರ ಅಭಾವ, ಅಸ್ತ್ಯತ್ರ ಘಟಾಭಾವ, ಅತ್ರ ಘಟಾಭಾವ ಅಸ್ತಿ ಇದಾನೀ. ಅಂದ್ರೆ ಅಭಾವದಲ್ಲಿಯೂ ಕೂಡ ಸ್ವರೂಪಭೂತವಾದ ಒಂದು ಸತ್ತಾವನ್ನು ನಾವು ಒಪ್ಪಿವಿ. ಅಂದ್ರೆ ಅಭಾವ ಇರುತ್ತದೆ. ಅಸ್ತಿ ಚ ಧ್ವಂಸ, ಇಲ್ಲೇ ಘಟಧ್ವಂಸ ಆಯಿತು, ಇಲ್ಲಿ ಘಟಧ್ವಂಸ ಇದೆ. ಹಾಗಾದ್ರೆ ಇದೆ ಅಂದ್ರೆ ಏನು? ಸ್ವರೂಪ, ಅದರ ಅಸ್ತಿತ್ವ. ಅಂದ್ರೆ ಸ್ವರೂಪಭೂತವಾದ ಸತ್ತ ಅಂಬೋದು ಅಭಾವ ಪದಾರ್ಥದಲ್ಲಿಯೂ ಇದ್ದೇ ಇದೆ. ಇದು ಯಾತಕ್ಕೆ ಹೇಳಿದ್ರು? ಸ್ವರೂಪಭೂತವಾದ ಸತ್ತ ಅಭಾವ ಪದಾರ್ಥದಲ್ಲಿಯೂ ಇದ್ದ ಮೇಲೆ ಸತ್ತಾ ಇರುವಿಕೆ ಎಂಬ ಉತ್ಪತ್ತಿ, ಉತ್ಪತ್ತಿ ಅಂದ್ರೆ ಏನು? ಕಾರಣಾಧೀನ ಸತ್ತಾ ಲಾಭ. ಟೀಕರ ಹಿಂದೆ ಬರೆದ್ರೋ ಇಲ್ಲ? ಕಾರಣದ ಅಧೀನವಾಗಿ ಆ ಪದಾರ್ಥಕ್ಕೆ ಸತ್ತಾ ಬರುವಿಕೆ, ಅದೇ ಉತ್ಪತ್ತಿ ಅಂತ ಕರೆದ್ರಿ. ಅಂತಹ ಕಾರಣದ ಅಧೀನವಾಗಿ ಸತ್ತಾ ಬರುವಿಕೆಯ ಸ್ವರೂಪಭೂತವಾದ ಸತ್ತಾ ಅಂಬೋದು ಅಭಾವ ಪದಾರ್ಥದಲ್ಲಿ ಉಂಟು. ಆದ್ದರಿಂದ ಪ್ರಧ್ವಂಸಾಭಾವದಲ್ಲಿ ವ್ಯಭಿಚಾರ ಬಂದೇ ಬರುತ್ತದೆ. ಪ್ರಧ್ವಂಸಾಭಾವದಲ್ಲಿ ಬಂದ ವ್ಯಭಿಚಾರ ಪರಿಹಾರಕ್ಕಾಗೇನೆ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಪ್ರಾಯ ನಿವೃತ್ತಿ ವ್ಯಾಪ್ತಿ ಯುಕ್ ಪ್ರಾಯ ಅಂತ ಆಚಾರ್ಯರು ಅಂದಿದ್ದಾರೆ. ಅಂದ್ರೆ ಏನಾಯ್ತೀಗ? ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ,
ಅಂತ ವ್ಯಾಪ್ತಿ ಹೇಳಿದರೆ ಪ್ರಧ್ವಂಸಭಾವದಲ್ಲಿ ವ್ಯಭಿಚಾರ ಬರುತ್ತೆ. ಪ್ರಧ್ವಂಸಭಾವಕ್ಕೆ ಉತ್ಪತ್ತಿ ಇದೆ, ಆದರೆ ನಿವೃತ್ತಿ ಇಲ್ಲ, ಧ್ವಂಸ ಇಲ್ಲ. ಧ್ವಂಸಸ್ಯ ಧ್ವಂಸ ಅಸ್ಮನ್ಮತೆ ನ ಅಂಗೀಕೃತ. ಹೌದೋ ಇಲ್ಲ, ಘಟವಂಶರ ಧ್ವಂಸ ಆದಮೇಲೆ ಮತ್ತೆ ಧ್ವಂಸ ಮಾಡ್ತೀನಿ ಅಲ್ಲಿಗೆ ಬರಲ್ಲ, ಧ್ವಂಸ ಆಗಿ ಹೋಯ್ತೀನಿ, ಏನ್ ಮಾಡೋದು? ಹಂಗಂದಂಗೆ ಅಭಾವೇ ತದ್ಭಾವಸ್ಯ ಅಸ್ತ್ಯಭಾವ ಅಸ್ತಿ ಚ ಧ್ವಂಸ ಇತ್ಯಾದವು ವಕ್ಷಮಾಣತ್ವಾತ್. ಈ ರೀತಿಯಾಗಿ ನಾವೆಲ್ಲ ಕಡೆಗೆ ಹೇಳ್ತಾ ಇದ್ದೇವೆ. ಆದ್ದರಿಂದ ಅಭಾವದಲ್ಲಿಯೂ ಕೂಡ ಕಾರಣಾಧೀನವಾದ ಸ್ವರೂಪ ಸಪ್ತ ಎಂಬುದು ಬರುತ್ತದೆ, ಪ್ರಧ್ವಂಸಾಭಾವದಲ್ಲಿ ವ್ಯಭಿಚಾರ ಬರುತ್ತದೆ. ಆ ವ್ಯಭಿಚಾರ ಪರಿಹಾರಕ್ಕೆ ಆಚಾರ್ಯರು ಪ್ರಾಯ ಅಥವಾ ಇನ್ನೊಂದು ಮಾತು ಅಂದ್ರೆ ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ ಅಂತ ಅಷ್ಟೇ ವ್ಯಾಪ್ತಿ ಅಲ್ಲ, ವ್ಯಾಪ್ತಿಯನ್ನು ಟೀಕರಾಗಿ ಇನ್ನೊಂದು ಹೇಳಿದ್ರಲ್ಲ ಹಿಂದೆ, ಭಾವತ್ವೇ ಸತಿ ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ. ಯಾವುದು ಭಾವ ಪದಾರ್ಥವಾಗಿ ಉತ್ಪತ್ತಿ ಉಳ್ಳದ್ದೋ ಅದು ನಾಶ ಉಳ್ಳದ್ದೇ ಆಗಿದೆ. ಭಾವತ್ವೇ ಸತಿ ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ ಇತಿ ವ್ಯಾಪ್ತಿ ಸುದೃಢ. ಈ ವ್ಯಾಪ್ತಿ ಅತ್ಯಂತ ಸುದೃಢವಾಗಿದೆ. ಅಂತೂ ಏನಾಯ್ತು ನಮಗೀಗ, ವ್ಯಾಪ್ತಿ ಹೇಳಬೇಕಾದ್ರೆ ನಿವೃತ್ತಿಗೆ ಯಾವುದರ ಜೊತೆಗೆ ವ್ಯಾಪ್ತಿ ಕಂಡಿದೆ? ಉತ್ಪತ್ತಿ ಜೊತೆಗೆ. ಅಂದಮೇಲೆ ಯತ್ರ ಉತ್ಪತ್ತಿ ತತ್ರ ನಿವೃತ್ತಿ, ನಿವೃತ್ತಿ ಉತ್ಪತ್ತಿಗಳ ಮಧ್ಯದಲ್ಲಿ ವ್ಯಾಪ್ತಿ ಇದೆ ಹೊರತು ನಿವೃತ್ತಿ ಸತ್ತಾಗಳ ಮಧ್ಯದಲ್ಲಿ, ಅಂದ್ರೆ ಯತ್ರ ಸತ್ತ ತತ್ರ ನಿವೃತ್ತಿ ಹೇಳಿಕ್ ಬರಲ್ಲ. ಯಾಕೆ? ಇದಾನೀಂ ಯತ್ರ ಸತ್ತ ಆಕಾಶಾದೋ ಸತ್ತ ಅಸ್ತಿ, ತತ್ರ ನಿವೃತ್ತಿರ್ ನಾಸ್ತಿ ಆಕಾಶಾದೋ. ತಸ್ಮಾತ್ ಕಾರಣ ನಿವೃತ್ತಿ ಸತ್ತಾಯೋರ್ ಮಧ್ಯೆ ನ ವ್ಯಾಪ್ತಿ, ನಿವೃತ್ತಿ ಉತ್ಪತ್ತಿಯೋರ್ ಮಧ್ಯೇರೇವ ವ್ಯಾಪ್ತಿರ್ಭವತಿ, ಅಲ್ಲಿ ಮಾತ್ರ ವ್ಯಾಪ್ತಿ ಇದೆ. ಆದ್ರಿಂದ ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ. ಆ ವಿದ್ಯೇತ ಎಂಬ ಶಬ್ದಕ್ಕೆ ಉತ್ಪತ್ತಿ ಎಂಬ ಅರ್ಥ ಹೇಳಬೇಕೇ ಹೊರತು ಸತ್ತ ಎಂಬ ಅರ್ಥ ಹೇಳಬಾರದು. ವಿದ್ಯೇತ ವಿಧ ಸತ್ತಾಯ, ಇದು ಒಂದು ಸಾಮಾನ್ಯವಾದ ಧಾತು, ಅಜ್ಞ ಜನ ತಿಳಿದದ್ದು. ಬಹುಜ್ಞಾನ ಅಂದ್ರೆ ಅದಕ್ಕೆ ಟೀಕಾ ಇದೆ. ಒಳ್ಳೆ ಜ್ಞಾನಿಗಳು ವಿದ್ಯೇತ ಎಂಬುದಕ್ಕೆ ಉತ್ಪತ್ತಿ ಎಂಬ ಅರ್ಥವನ್ನು, ಅಪ್ರಸಿದ್ಧವಾದರೂ ಜ್ಞಾನಿಗಳು ತಿಳಿದ ಅರ್ಥ ಅದು ಉತ್ಪತ್ತಿ ಎಂಬ ಅರ್ಥ ವಿಧ ಧಾತುವಿಗೆ. ಅದು ವಿಧ ಸತ್ತಾಯ ವಿಧ ಉತ್ಪತ್ತವು ಎರಡು ಧಾತುನು ಉಂಟು ಎಂಬ ತಿಳಿಸ್ತಾ, ಅದರಿಂದ ಜಗತ್ತಿಗೆ ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತನ ಸಂಶಯ ಎಂಬಲ್ಲಿ ಜಗತ್ತಿಗೆ ಉತ್ಪತ್ತಿ ವಿನಾಶ ಹೇಳ್ತಾ ಇದ್ದಾರೆ ಹೊರತು ಜಗತ್ತು ಸುಳ್ಳು ಎಂಬುದಕ್ಕೆ ಈ ಶ್ರುತಿ ಉಪಯೋಗಿಸ್ಬೇಡ ಅಂತ ಇಷ್ಟು ಹೇಳದಂಗಾಯ್ತಲ್ಲ. ಮುಂದಿಂದು ಮತ್ತು ನಾಳೆ, ನಾಳೆ ಆಚಾರ ಪಾಠ ಇಲ್ಲ, ನಮ್ಮ ಪಾಠ ಆನ್ಲೈನಲ್ಲಿ 4:30 ಮಾಡ್ತೀವಿ.